ಕಾರ್ತಿಕೇಯನನ್ನು ಬರಮಾಡಿ
ಆಲಿಸು ನವಶಕ್ತಿಗಳ ಲತೆಯ ಭವ್ಯ ಭವದ ವಜ್ರ ಭಂಡಾರದಂತೆ ಈ ಬ್ರಹ್ಮಾಂಡವನ್ನು ಸ್ಥಾಪಿಸಿದ ಈ ಚಲದಂಕ ವೀರ ದಕ್ಷಿಣದಿಗೆ ಸುರಸತ್ತದವರು ಜಂಜಾವಾತಕ್ಕೆ ಸಿಲುಕಿದ ಅಸುರಗಂತೆ ಯಕ್ಷ ಗಂಧರ್ವ ಕೋಟಿಗಳು ಹೃದಯವಾಸದಂತೆ ಈ ದಕ್ಷ ಲೋಕದಲ್ಲಿ ಹಾರುತ್ತಿರುವಾಗ ಯಜ್ಞ ವಿಜಯನಾದ ಈ ದಕ್ಷಿಣದಿಗೆ ಸುರಸತ್ತದ ಭಯಂಕರವಾದ ಕಾರ್ಮುಗಿಲ ಗರ್ಜನಂತೆ ಮೊರೆದೇಳುತ್ತಿರುವ ಅಪ್ರತಿಮ ಪ್ರತಾಪ ಚಲದಂಕನಿಗೆ ಸುರಸತ್ತದ ದಕ್ಷಿಣದರ್ಶಿಪನೀಂ ಖರದೋಳು ಕಾಲ ಭೈರವ್ಯ ಹುರಿಜ್ವಾಲಯಂ ಬರ್ಬರ ದ್ವೀಪಗಳೇಳಂ ಸ್ತುತಿಪುದೋ ಪಾತಾಳ ಶೇಷನಾಗಂ ವಿಜಯಲಕ್ಷ್ಮಿ ಪ್ರಜ್ವಲ್ ಶಿಲ್ಪ ಈ ದುರಂತಿರನಾದ ದಕ್ಷಿಣಗೆ ಸುರಸತ್ತದ ಪ್ರಬಂಧನ ಪ್ರಬಂಧನ ಪ್ರಬಂಧನ. ಅದೇಕೆ ಪಶ್ಚಾತ್ತಾಪದಿಂದ ಪರಿತವಿಸುತ್ತಿರುವ ದಕ್ಷೇಂದ್ರ? ನೇರ ಮಹಾಸಭೆಯಲ್ಲಿ ವಿದ್ಯಾಧರ ನಗೆಗಳು ನೆನಪಾಯಿತು ಗುರುದೇವ. ದಕ್ಷದೇವ, ಚಿಂತೆ ಎಂಬ ವ್ಯಾಕುಲವು ನಿನ್ನ ಮನದಲ್ಲಿ ನೆಲೆಸಿದರೆ ಅದು ಚಿಂತೆ ಎಂಬ ಮಹಾಜ್ವಾಲೆಯಿಂದ ಸುಡುವುದು. ನಿನ್ನೊಡನೆ ಇಷ್ಟ ಮಾತ್ರಕ್ಕೆ ನವಬ್ರಹ್ಮರುಗಳಾದ ಅಧಿನಾಯಕನಾದ ನೀನು ಯೋಚಿಸಬಾರದು. ದಕ್ಷೇಂದ್ರ ಎಂಬುಕದ ಕೋವು ಗಗನಕ್ಕೆ ಕೇಳಬಲ್ಲದೆ ಅಂದ ಮೇಲೆ ಆ ದೇವತೆಗಳಿಂದ ನಮಗೇನಾಗಬೇಕು? ಆಗ ಮಾಡಬೇಕಾದ ಕಾರ್ಯವನ್ನು ಹಾಳು ಮಾಡಿದ ಗುರುದೇವ. ಇಂದಿನಿಗೆ ನೋಡಿ ಪ್ರತಿಯೊಂದಿಗೆ ಹೆಜ್ಜೆ ಹೆಜ್ಜೆಗೂ ಅತ್ಯಾಪಮಾನವಾಯಿತು. ರಾಜೇಂದ್ರ, ಶಾಂತರಾಗು. ಅಪಮಾನವು ಒಂದು ಕಾಲಕ್ಕೆ ಅಪಘಾತವಾಗುವುದು. ಅಪಘಾತ ಅಪಘಾತವಾಜ್ಞೆ ತಗದಗಿಸುತ್ತಿರುವ ಈ ಜಡರಾಜ್ಞೆಯನ್ನು ನಂದಿಸಲು ಸ್ಥಳವಿಲ್ಲ ಈ ಬ್ರಹ್ಮಾಂಡದಲ್ಲಿ. ಈ ದಕ್ಷಿಣ ಪರಿಭವದ ವೈಭವದ ರಕ್ತಧಾರೆ ಪ್ರಜ್ವಲಿಸುತ್ತಿರುವ ಈ ಕರಕಡ್ಡವು ಸಪ್ತೋಮುದಿಯ ಜಲನಿಗೆ ಸೋಡಿತವಾಗಿ ಪರಿಣಮಿಸುವುದು. ಅಪಘಾತ ಅಪಘಾತದ ದಾವಾಗ್ನಿಯಂತೆ ದಯಿಸಲಿ. ಸಪ್ತಾಂಬುದಿಯಲ್ಲಿ ದಕ್ಷಿಣ ವೀರಸವು ಮರೆಯದೆಯಲ್ಲಿ ಬ್ರಹ್ಮಾಂಡದಲ್ಲಿ ಎಂದರೆ ಕರದಲ್ಲಿ ಖಡ್ಗವನ್ನು ದುರಧೀರನಿಗೆ ಪರಿಭವ. ಅದೊಂದು ನವಬ್ರಹ್ಮರುಗಳ ಕಳಂಕಿನ ಚಿಂತೆ. ಆ ಚಿಂತೆಯು ಈ ಭೃಗುವಿಗೆ ಮೀಸಲಾಗಿರುವುದು. ಭೃಗು ಹಂದಿನ ಪರಿಭವದಲ್ಲಿ ಹಿಂದಿರುಗಿ ನೋಡೇ ಚಿತ್ತನಾಗಿದ್ದ ಗುರುದೇವ. ಆತ್ಮಹತ್ಯದ ಅಪಮಾನದಲ್ಲಿ ತೇಲಾಡುತ್ತಿದ್ದ ಈ ದಕ್ಷಿಣ ವೀರ ನಿಸ್ಸಾರವಾಯಿತು. ನಿಸ್ಸಾರ ನಿಸ್ಸಾರ ಈ ಭೃಗುದೇವನು ಎಂದಿಗೂ ಬ್ರಹ್ಮ ಯಜ್ಞದಲ್ಲಿ ಚಕಿತನಲ್ಲ. ಅಂದಿನ ದಿವಸ ಬೇಕೆ ಶಾಂತಿ ಸಮ್ಮೇಳನ ಗುರುದೇವ. ಸಂಭೇಳನವಲ್ಲ ಸಂಭೇಳನವಲ್ಲ ಪ್ರಕೃತಿಯೋ ಶಿಲೆಯ ಮರೆಯಲ್ಲಿ ಅಡಗಿರುವ ಯಶೋಗ್ನಿಯಂತೆ ದಕ್ಷ ಹೆಜ್ಜವನ್ನೇ ಪ್ರಾರಂಭಿಸುವನು. ಮಿಂಚಿನ ದಾಳಿಯಂತೆ ದಕ್ಷ ಹೆಜ್ಜವನ್ನೇ ಓಡುವನು. ದಕ್ಷ ಯಜ್ಞ ಗುರುದೇವ, ಅದನ್ನು ಮಾಡುವರಾರು? ಮತ್ತಿನ್ನಾರು ಭಯಂಕರವಾದ ಈ ಭೃಗುದೇವನಲ್ಲವೇ? ಸಿಡಿಲಿನ ಸರಣಿಯಂತೆ ಭೂಧರನಂತೆ ಬ್ರಹ್ಮ ವಿಭಾಗದಲ್ಲಿ ಮಹಾ ಬ್ರಹ್ಮ ದಕ್ಷ ಹೆಜ್ಜವನ್ನು ಹೇಳುವೆನು. ಅದು ಸಾಧ್ಯವೇ ಗುರುದೇವ? ಅಸಾಧ್ಯವಾದ ಕಾರ್ಯವೊಂದಿಲ್ಲ ಗುರುದೇವರಿಗೆ. ಒಂದೆರಡು ದಿವಸದಲ್ಲೇ ಮಹಾ ಯಜ್ಞವನ್ನೇ ಉಡುವೆನು. ಬಾಲಶಿವನ ರಕ್ತರಸಗಳೇ ಸಂಹಿತಗಳೇ ಅದಕ್ಕೆ ಆವಿರ್ಭಾಗ.
ಭಯವನ ಸಭಾ ಮುಗಿ ಭಯ ತಗದಂತೆ ಸಭಾಂಗಣಿಗೆ ಭಯವನ ತಗದಂತೆ ಸಭಾ ಮುಗಿ ಭಯ ತಗದಂತೆ ಗಜ್ಜದ ಸ್ವರಿಸುವನ್ನು ಬಂಧಿಸಿ ಬೆರೆಗೆ ಗಜ್ಜನಿಸುವನ್ನು ಬಂಧಿಸಿ ಬೆರೆಸಿದೆ ಶೂಲಪಾಣಿಯ ರುಂಡವ ಕರೆದು ಶೂಲಪಾಣಿಯ ರುಂಡವ ಬರೆದು ಸಭಾಂಗಣದಿ ಸಭಾ ಭೂಮಿ ಭಯ ತಗದಳಿಸಿ ಭಯದಳಿಸಿ ಹಾರನನ್ನು ಬೆಳೆದು ಬಂಧಿಸಿ ಬರದ ಅವಿರ್ಭಾಗದ ವಿಜಯಗೋತ್ಸವ ಮಾಡುತ್ತಾ ನಾರದರು ಇತ್ತಲೇ ಬರುತ್ತಿರುವರು. ಒಡದೇವನಿಗೆ ನಮಸ್ಕರಿಸೋದು. ಮಂಗಳಾನಿ ಭವಂತು ದಕ್ಷ ಬ್ರಹ್ಮ ಜಾಲ ಬ್ರಹ್ಮ ಮರೀಚಿ ಭೃಗುಗಳಿಂದ ಕೂಡಿದ ನಿನ್ನ ಭಾಗ್ಯವೇ ಭಾಗ್ಯ. ಅಯ್ಯೋ ಪೂಜ್ಯರೇ, ನಾನೊಬ್ಬ ಹತವಾಗಿನ ಪೂಜ್ಯರೇ. ಅದೇಕೆ ದಕ್ಷದೇವ? ಸುರಸತ್ರೆ ಆಗುವ ಪ್ರವೇಶದ ಮೇಲೆ ಮತ್ತೇನು ಪೂಜ್ಯರೇ? ಮತ್ತೆ ಭೃಗುದೇವನ ಇರುವಲ್ಲಿ ನಿನಗೆ ಇನ್ನಾವ ದುರ್ಭೇದ್ಯವಿರುವುದು? ದುರ್ಭೇದ ದುರ್ಭೇದವಿಲ್ಲ. ನಾಳೆ ಭೈರವನ ಅಂಗಳದಲ್ಲಿ ಹೂಡುವೆನು ಮಹಾ ಹೆಜ್ಜವನ್ನೇ. ಬಹಳ ಸಂತೋಷ. ಹೂಡಲೇಬೇಕು. ದಕ್ಷಿಣಿಗಾಗಿ ಮಾರಣ ಯಜ್ಞವನ್ನು ಹೂಡುವವನು ನೀನಲ್ಲದೆ ಮತ್ತಾರು ಮೃಗದೇವ. ಹೂಡು ಹೂಡು ಹಾರದ ಬ್ರಹ್ಮ ನೀನು ಹೋಗುವ ಬ್ರಹ್ಮನ ಹೋರ್ವಗಳಿಗೆ ಸ್ಥಿರ ಆಗಿರುವರು. ಅಪಭಾರವನ್ನಗಲ್ಲವೇ? ಅದಕ್ಕಾಗಿಯೇ ನಾನು ಬಂದಿರುವುದು. ನಾನಲ್ಲದೆ ಮತ್ತಾರು ಹಿತೈಷಿಗಳು ಪರಶಿವನ ನಾಶಕ್ಕೆ ಕರೆತರಲು ಸಂಚಾರ ದಕ್ಷ ಮಾರದಂಡವನ್ನು ದೇವಲೋಕದಲ್ಲಿ ಹರಡು. ಆ ಪರಶುವನ ಪ್ರಭಾವಧಿಯನ್ನು ನೋಡಿ ದಕ್ಷ ಗಂಧರ್ವರು ಸಂತೋಷ ಪಡಲಿ. ಗುರುದೇವ, ಶಿವ ಸಮಾಧಿ ಪರಶಿವ ಸಮಾಧಿ ನಿಶ್ಚಯವೇ ಗುರುದೇವ. ನಿಶ್ಚಯ ಹೇರು. ನಿಶ್ಚಯ ಹೋದ್ರೆ ಜಾಮಾದರಂತೆ ಪರಶುವನು. ಆ ಜಾಮಾದರಿಂದ ಪರಶುವನ ನಿನಗೆ ಭಯವೇ? ಭಯವಲ್ಲದೆ ಮತ್ತೇನು ಗುರುದೇವ? ಭಯದ ಸ್ತಬ್ಧವನ್ನು ಈ ದುರಂದಿರದ ಮುಂಗಡೆ ಎತ್ತಬೇಡ. ಸ್ಥಿರನಾಗ ದಕ್ಷ ವೀರ ಗೋಹೇರಿ
ಪುಷ್ಪರಾಗ ಇದೇ ದಕ್ಷನಿಗಾಗಿ ಧರಿಸಿರುವ ಪ್ರಧಾನ ಭಯ. ಒಳ್ಳೆಯ ಅಭಯ ಪ್ರದಾನ. ಭೃಗು ಮತ್ತು ದಕ್ಷರ ಅಂತ್ಯಕ್ಕೆ ಒಳ್ಳೆಯ ಅಭಯ ಪ್ರದಾನ. ಅಭಯವೆಂದು ಶಿವ ಸಮಾಧಿಯ ಮಾನಭೂಮಿ. ಆ ಮಾರಣ ಭೂಮಿಯಲ್ಲಿ ಧನ್ಯನಾದ ನೀನು ದಕ್ಷದೇವ. ಬ್ರಹ್ಮಚಾರ್ಯ ಆಶೀರ್ವಾದದಿಂದ ಸಲ್ಲಿಸಿದ ಆ ದುರ್ಜಟಿ ಯಜ್ಞಭೂಮಿಯಲ್ಲಿ ಗುರುದೇವ ಈ ದೀಕ್ಷಪದ ದಕ್ಷನಿಗೆ ಕಲ್ಯಾಣವನ್ನು ಮಾಡು. ಅವನೀಗಲೇ ಗುರುವಿನ ಆಜ್ಞೆಯಂತೆ ಹೋಗಿ ದಕ್ಷ ಯಜ್ಞ ಉಡುವೆನು. ಜೈ ಭೈರವ. ನನ್ನ ಆಶ್ರಮಕ್ಕೆ ಬಂದ ಮುಕುಂದನನ್ನು ಪ್ರೇರೇಪಿಸಿ ಪರಶುವನನ್ನು ಪ್ರೇರೇಪಿಸಿ ತನ್ನ ಹಣಗಳನ್ನು ಉಳಿಸಿಕೊಂಡು ತನ್ನ ಹಂಗಾಲಿನ ನೇತ್ರವನ್ನು ಕುಳಿಸಿ ಪರಶಿವನು ಇದಕ್ಕೂ ದಕ್ಷ ಬ್ರಹ್ಮನು ಇದಕ್ಕೆ ಯಾವುದಕ್ಕೂ ಮಾತನ್ನಿಲ್ಲ. ಆ ದಕ್ಷ ಬ್ರಹ್ಮನಾದರೂ ಆ ಪರಶಿವನೊಡನೆ ವೈರತ್ವವನ್ನು ಸಾಧಿಸುತ್ತಿರುವನು. ಇರಲಿ, ಮುಂದಿನ ಹೋಗಿ ನೋಡಿ ಮುಂದಿನ ಪರಮಾವಧಿಯನ್ನು ನೋಡುವೆನು. ಪರೇಶ, ದೇವತೆಗಳ ಸತ್ರ ಪೂಜೆಗೆ ಹೋದ ಮೇಲೆ ಅದೇಕೆ ಸ್ವಾಮಿ ನಿಮ್ಮ ಮುಖ ಕಮಲವು ಮಂಜು ಮುಸುಕಿದ ಕಮಲದಂತೆ ಕಾಂತಿಹೀನವಾಗಿ ಕಾಣುತ್ತಿರುವುದಲ್ಲ? ನಿನ್ನೆ ಆ ಶಿವಸತ್ರ ಯೋಗದಲ್ಲಿ ಸತಿ ನಿನ್ನೆ ದೇವತೆಗಳ ಸಮ್ಮೇಳನದಲ್ಲಿ ನನಗಾಯಿತು ಸತ್ರಯಾಗದ ಅಗ್ರಪೂಜೆ. ಅಲ್ಲದೆ ನನ್ನ ಪಾದೋದಕ ಪ್ರಸಾದದಿಂದ ಧನ್ಯರಾದರ ಸುರಗಂಧರ್ವ ಕೋಟಿಗಳು. ಅಂದ ಪಕ್ಷದಲ್ಲಿ ಅಲ್ಲಿ ನೆರೆದಿದ್ದ ಶಿವಗಣಾಧೀಶರ ಮಧ್ಯದಲ್ಲಿ ಅನೇಕ ದುರಂತಗಳು ನಡೆದವು. ಆ ದುರಂತದ ದುರ್ಘಟನೆಯನ್ನು ಕೇಳಲು ನನ್ನ ಮನವು ಮುಮ್ಮಾರುತ್ತಿರುವುದು ಮಹಾದೇವ. ಅದನ್ನು ಕೇಳು ನಂದೀಶ್ವರ ಭಕ್ತನಲ್ಲಿ. ನಂದೀಶ್ವರ, ನೀ ಹೇಳು, ಶರವಣದಲ್ಲಿ ನಡೆದ ಆ ದುರ್ಘಟನೆಯನ್ನು. ಹೇಳುವನು ಕೇಳುವಳಾಗು ತಾಯಿ, ಅದನ್ನು ಕೇಳಬಾರದು ತಾಯಿ. ಸರ್ವೇಶ್ವರನ ಧರ್ಮ ಪತ್ನಿಯೋ ಅದನ್ನು ಕೇಳಿದರೆ ಮನ ಮರುಗುಳು ತಾಯಿ. ಬಸವೇಶ್ವರ, ನನ್ನ ಮನ ಮರುಗುವುದಕ್ಕೆ ಮಹಾದೇವ ಕಾರಣವಾಗಿರುವುದು. ಮರೆಮಾಚಬೇಡ. ನನ್ನ ಪತಿಗಾದ ಮರುಕವು ಯಾರಿಂದ ನಡೆಯಿತು? ಆದಿಶಕ್ತಿ ಅರಸನಾದ ಮುಖವು ಕಾಂತಿಗೊಂಡಿರುವುದೆಂದು ನೋಡಲಿಲ್ಲ ತಾಯಿ. ದೇಶ ಕೈ ಕಂಕಣವನ್ನು ಕನ್ನಡಿಬೇಕೇನು? ಪತಿಯ ಮುಖವನ್ನು ನೋಡಿದರೆ ಮರಕವಾಗುವುದು. ಅದೇನೆಂದು ಬೇಗನೆ ಹೇಳು. ಪವಹರನೆ ಚಿದಂಬರನೆ ಜಟಾಧಾರನಿ ಲಕಂಠ ಗಗಚರ್ಮಾಂಬರನೆ ಭವಾನಿ ವರಗಂಗಾಧರನೆ. ಶಿವನೆ ಪವಹರನೆ ಚಿದಂಬರನೆ ಜಟಾಧಾರನಿ ಲಕಂಠ ಗಗಚರ್ಮಾಂಬರನೆ ಭವಾನಿ ವರಗಂಗಾಧರನೆ.
ಭಕ್ತರಾದಾರೆ ಭಕ್ತರಾದಾರೆ ಶಂಕರ ನಿನ್ನ ಪಾದ ಕಮಲ ತಿಂಗಳ ಬೆಳಕಿನಂತೆ ವಿಮಲ ಕಣ್ಣಳು ಕಣ್ಣಳು ಶರಣೋತ್ಪಲ ಗಜ ಚರ್ಮಾಂಬರನೆ ಶಿವನೇ ಭವಹರನೆ ಚಿದಾಂಬರನೆ ಕಣ್ಣಾಭರನೆ ಭವಹರನೆ ನಿಮ್ಮ ಪಾದವೋ ಶ್ರೀಪಾದಾಳದಿ ಮುಡಿಯದೆ ಸುರಲೋಕದಾರಿ ಜಗಯಲ್ಲಿ ಕಡು ಮೋಹ ಮಾಲೆ ನಿನ್ನಯ ನೀನೆ ಶಂಕರ ನಿನ್ನ ಪಾದ ಕಮಲ ಇಮಲ ಪಾದವೇ ನಿಮ್ಮ ಸಾಧನ ಗಜ ಚರ್ಮಾಂಬರನೆ ಭವಾನಿ ವರಗಂಗಾಧರನೆ ಶಿವನೇ ಭವಹರನೆ ಚಿದಾಂಬರನೆ ಗಜ ಚರ್ಮಾಂಬರನೆ ಭವಾನಿ ವರಗಂಗಾಧರನೆ. ಅಮ್ಮ, ಸೂರ್ಯನ ಕಿರಣವು ಸೋಕಿದ ಕ್ಷಣ ಮಾತ್ರದಲ್ಲಿ ನಾಶವಾಗುವ ಮಂಜು ಹನಿಗಳಂತೆ ಮುಸುಗಿದರೇನು ತಾಯಿ? ತಾವರಿಗೆ ಭಂಗವೇ ತಾಯಿ? ನಿಧಾನಿಸು ನಂದೀಶ್ವರ. ಕುಬೇರನ ಕೊಳದಲ್ಲಿರುವ ತಾವರಿಯಾದರೇನು, ಅದು ಸಹ ಕಾಲಗತಿಯಿಂದ ಕುಂದಿ ಹಾಳಾಗುವುದಲ್ಲವೇ? ನಂದೀಶ್ವರ, ಪರಶಿವನ ಪವಿತ್ರವಾದ ಮನಸ್ಸಿನಲ್ಲಿ ಶಾಂತಿ ಇಲ್ಲ. ಕಾಡಿನಲ್ಲಿ ಬೆಳೆದ ಹುಲ್ಲು ಬಲಹೀನವಾದರು ಒಟ್ಟಾಗಿ ಸೇರಿ ಹಗ್ಗವಾದರೆ ಆನೆಯನ್ನೇ ಕಟ್ಟಬಹುದಲ್ಲವೇ? ಪರಾಸಕ್ತಿ ಬಲಹೀನರಾದ ಮಧುಮುಖರು ಮಹತ್ತರವಾದ ಮಹಾದೇವನನ್ನು ಮನಕಾಂಕ್ಷೆಯಿಂದ ನೋಡಲಿಲ್ಲ ತಾಯಿ. ಮಧುಮುಖರು ನನ್ನ ಪತಿಗೆ ಬೇಸರ ಉಂಟು ಮಾಡಿದವರು. ಭವಾನಿ, ಬಾಯಾರಿಕೆ ಹಸಿವು ಬಾಯಾರಿಕೆಯಿಂದ ನಿವಾರಿಸಿಕೊಳ್ಳಲು ಯೋಗ್ಯವಾದ ಜಲದಲ್ಲಿ ಮೊಸಳೆಗಳು ವಾಸ ಮಾಡುವಂತೆ ಆ ಪುಣ್ಯಕ್ಷೇತ್ರವು ಪುಣ್ಯಶಸ್ತ್ರ ಯಾಗವು ಮದ ಮುಖರಿಗೆ ಮನೆ ಆಯಿತು ತಾಯಿ. ನಂದೀಶ್ವರ, ಪರಮಾತ್ಮ, ಅದನ್ನು ಹೇಳಬಾರದು ಈ ಕೈಲಾಸವಾಣಿಯ ಸಮ್ಮುಖದಲ್ಲಿ. ಪತಿದೇವ, ಅದನ್ನು ಕೇಳಿದರೆ ಮನ ಮರುಗುವುದು ದೇವಿ. ಮುಂದೆ ನಿನಗೇ ಗೊತ್ತಾಗುವುದು. ನಂದೀಶ್ವರ, ಅಮ್ಮ, ಕೇಳಿದ್ಯಾ ಯಕ್ಷ ಕಿನ್ನರಿಯರ ಗಾನವನ್ನು? ಅವರಾರೆಂದು ನೋಡಿ ಹೇಳುವೆಯಾ? ಅಮ್ಮ, ಅವರೇ ಆದಿಶಕ್ತಿಯ ಹಿರಿಯ ಸಹೋದರಿಯರು. ಆ ದಕ್ಷ ದೇವನ ಮನೆಯಲ್ಲಿ ನಡೆಯುತ್ತಿರುವ ಮಹೋತ್ಸವಕ್ಕೆ ಹೋಗುತ್ತಿರುವರು. ಮಹೇಶ್ವರ ಕಾರ್ಯಾರ್ಥಕವಾಗಿ ಸರೋವಣದಲ್ಲಿ ಗಣಾಧೀಶ್ವರನನ್ನು ನೋಡಿಕೊಂಡು ಬರಲು ಅಪ್ಪಣೆ ಆಗಬೇಕು ಪರಮಾತ್ಮ. ಹೋಗಿ ಬಾ ನಂದೀಶ್ವರ, ನಿನಗೆ ಮಂಗಳವಾಗಲಿ. ನಂದೀಶನ ಮಾತು ಕೇಳಲಿಲ್ಲವೇನು? ಶಾಂತಳಾಗು ದೇವಿ. ನಿನ್ನ ಹಿರಿಯ ಸಹೋದರಿಯರು ದಕ್ಷನಾಲಯಕ್ಕೆ ಹೋಗುತ್ತಿರುವುದನ್ನು ನಾನು ಬಲ್ಲೆನು. ಅಲ್ಲಿ ನೋಡಿ, ಆ ಗಗನ ಮಾರ್ಗದಲ್ಲಿ ಸುಂದರ ವಿಮಾನದಲ್ಲಿ ಅನೇಕ ಗಂಧರ್ವ ನಾರಿಯರು ಕಿನ್ನರ ಗೀತೆಯನ್ನು ಹಾಡುತ್ತಾ ಹೀಗೆ ಸಾಲು ಸಾಲಾಗಿ ಹೋಗುತ್ತಿರುವರಲ್ಲವೇನು? ನೀ ನೋಡು ದೇವಿ, ಆ ಸಂಭ್ರಮವನ್ನು ನೋಡುವ ಅಗತ್ಯ ನನಗಿಲ್ಲ. ಈಶ್ವರ, ನಮಗೋಸ್ಕರವಾಗಿ ದೇವಲೋಕದ ಬಡಗಿಯ ಭಿನ್ನಾಣ ಹಸ್ತದಿಂದ ಕಲ್ಯಾಣ ಮಂಟಪ ರಚಿಸಿದ ನನ್ನ ತಂದೆ ದಕ್ಷ ದೇವ. ಆತನ ಮಗಳು ನಾನಲ್ಲವೇ ಶಂಕರ? ಅದು ಯಾರಿಗೆ ತಿಳಿಯುತ್ತದೆ ನೀನು ದಕ್ಷ ದೇವನ ಮಗಳೆಂದು? ನಾನು ದಕ್ಷ ಬ್ರಹ್ಮನ ಮಗಳಾಗದಿದ್ದರೆ ನನಗೆಲ್ಲಿಂದ ಬರುತ್ತಿತ್ತು ಇಂತಹ ಸುಖ ಸಂತೋಷ? ಅಲ್ಲಿ ಹೋಗುತ್ತಿರುವ ಸುರನಾರಿಯರು ನೋಡಿದ ಮೇಲೆ ಮಗಳು ತಂದೆ ಮನೆ ಮಹೋತ್ಸವಕ್ಕೆ ಹೋಗಬಾರದೆ ಉತ್ತಮ? ಭೂತೇಶ್ವರಿ, ಕಾಗೆಗಳ ಮಧ್ಯದಲ್ಲಿ ಬೆಳೆದ ಕೋಗಿಲೆ ಮರಿಯು
ಕಾಗೆಗಳ ಮರಿಯಾಗಿದ್ದರೆ ಆ ಕೋಗಿಲೆಯ ಮರಿಯನ್ನು ಕಾಗೆಗಳು ಕೊಲ್ಲುತ್ತಿರಲಿಲ್ಲ. ನೀನು ದಕ್ಷ ದೇವನ ಮಗಳೇ ಆಗಿದ್ದರೆ ನಿನ್ನನ್ನು ಕರೆಸುತ್ತಿದ್ದನೋ ದಕ್ಷ ದೇವ ದಕ್ಷ ಮಂದಿರಕ್ಕೆ. ಹಾಗಾದರೆ ನಾನು ದಕ್ಷ ಬ್ರಹ್ಮನ ಮಗಳಲ್ಲವೇ? ನೀವು ನನ್ನ ತಂದೆಯ ಜಾಮಾತನಲ್ಲವೇ? ಮಂಗಳ, ನೀನು ದಕ್ಷ ದೇವನ ಮಗಳೂ ಅಲ್ಲ, ನಾನು ಜಾಮಾತನು. ಪತಿದೇವ, ನನಗಿರುವ ಸಂತೋಷವನ್ನು ಮುರಿದಿಕ್ಕಬೇಡ. ಗುರು ಮಂದಿರಕ್ಕೆ, ಪಿತ ಮಂದಿರಕ್ಕೆ, ದೇವಗಿರಿಗೆ ಯಾರಿಂದಲೂ ಕರೆಸಿಕೊಳ್ಳದೆ ಹೋಗಬೇಕೆಂದು ನೀವೇ ಹೇಳುತ್ತಿದ್ದಿರಲ್ಲವೇನು? ಹೌದು, ಹೇಳಿದ್ದೆ. ಆದರೆ ನಿನ್ನ ತಂದೆಯೋರ್ವ ರಾಜರ ದುರಹಂಕಾರಿ. ಕಾಡಿನಲ್ಲಿ ವಾಸ ಮಾಡುವ ಕ್ರೂರ ಮೃಗಗಳಿಗುಂಟು ಶಾಂತಿ, ಹುತ್ತದಲ್ಲಿ ವಾಸಿಸುವ ವಿಷ ಸರ್ಪಗಳಿಗುಂಟು ಶಾಂತಿ. ಆದರೆ ನಿನ್ನ ತಂದೆ ದಕ್ಷ ದೇವನಿಗಿಲ್ಲ, ನನ್ನಲ್ಲಿ ಶಾಂತಿ. ಅಪ್ಪನ ವಿಷಯಲೇಕೆ ಆ ಶಾಂತಿಯಿಂದ ಮಾತನಾಡುತ್ತಿರುವಿರಿ? ಮಾತನಾಡಬೇಕಾದ ಸಂಭವ ಉಂಟು, ಮಾತನಾಡಿದೆ ಮಹಾದೇವಿ. ಮರುಗಳಿಸಿ ಕರೆಯುತ್ತಿದೆ ಮತ್ತೊಂದು ನಾದ. ಆ ಕಿನ್ನರಿಯರ ಕೈಬುರುಡೆ ಗೀತೆಯು ನನ್ನನ್ನು ದಕ್ಷ ಲೋಕದ ಕಡೆಗೆ ಸೆಳೆಯುತ್ತಿರುವುದು. ಸತಿ, ಅದು ಗೀತವಲ್ಲ, ನಿನ್ನ ಆತ್ಮವನ್ನು ಸುತ್ತಿಗಟ್ಟಿ ಎಳೆಯುತ್ತಿರುವ ಕಾಲಪಾಶ. ಯಾವ ಪಾಶವಾದರೇನು? ತಂದೆ ಮನೆ ಎಂದರೆ ಚಿಕ್ಕಂದು ಹುಟ್ಟಿ ಬೆಳೆದ ನಿವಾಸ. ಹೆಣ್ಣು ಮಕ್ಕಳಿಗೆ ಅದಕ್ಕಿಂತ ಪ್ರಿಯವಾದ ಸ್ಥಳವಿಲ್ಲ. ಆದ್ದರಿಂದ ನಾನು ದಕ್ಷ ಲೋಕಕ್ಕೆ ಹೋಗಲೇಬೇಕು ಸ್ವಾಮಿ. ಹಠಬೇಡ ಸತಿ. ನನ್ನಲ್ಲಿ ವಿರೋಧವು ನಿನ್ನ ತಂದೆಗೆ ಅಪಾರವಾಗಿರುವುದು. ತಾನು ಹಾಕಿದ ಮೊಟ್ಟೆಯನ್ನು ತಾನೇ ತಿನ್ನುವ ವಿಷ ಸರ್ಪದಂತೆ ನನ್ನನ್ನು ಜಾಮಾತನೆಂದು ತಿಳಿಯದೆ ವೃತ ವೈರತ್ವದ ಮಾತುಗಳನ್ನಾಡಿದ ನಾವು ನಿನ್ನ ತಂದೆ ದಕ್ಷ ದೇವ. ಇದು ನನ್ನನ್ನು ಕಳಿಸಬಾರದೆಂದು ಆಡ್ತಿರೋ ಬಯಲಾಡಂಬರದ ಮಾತುಗಳು. ನನ್ನ ತಂದೆಗೆ ನಿಮ್ಮಲ್ಲಿ ಅಪಾರ ಪ್ರೇಮವಿರುವುದು. ರಾಜೇಶ್ವರಿ, ರಾಜೇಶ್ವರಿ, ಇದುವರೆಗೂ ನಿನ್ನ ಮನ ನೋಯುವುದೆಂದು ಸುಮ್ಮನಿದೆ. ಕೇಳು, ನಿನ್ನ ತಂದೆಯೋರ್ವ ರಾಜಸ ದುರಹಂಕಾರಿ. ನೆನ್ನೆ ಸತ್ರಯಾಗದಲ್ಲಿ ಮನ ಬದಲಾಯಿತು ನಿನ್ನ ತಂದೆ ದಕ್ಷ ದೇವನಿ. ಮನ ಬದಲಾಯಿತೆ. ಅಲ್ಲಿ ನಿಮಗಾದ ಅಗ್ರ ಪೂಜೆಯನ್ನು ನೋಡಿ ಸಂತೋಷ ಪಡಲಿಲ್ಲವೇ ನನ್ನ ತಂದೆ ಆ ದಕ್ಷ ದೇವನು? ಏನು ಸಂತೋಷ ಪಟ್ಟನೆ? ಬಹಳ ನಿಧಿಯನ್ನು ಬರೆದಿರುವ ಕಾಳಿಂಗ ಸರ್ಪದಂತೆ ತನ್ನ ಜೀವಾತ್ಮವನ್ನು ಸುತ್ತಿಕೊಂಡು ನನ್ನಲ್ಲಿ ನಿಷ್ಠುರದ ನಿರರ್ಥಕವಾದಂತಹ ಅಚಂದ್ರಕವಾದ ವೈರತ್ವನೇ ಗಳಿಸಿದ ನಿನ್ನ ತಂದೆ ದಕ್ಷದೇವ. ತಂದೆ ಮಾತು ಬೀಸಬಾರದು ಭೂತೇಶ್ವರ. ಬಯಲಾಡಂಬರದ ಮಾತಿಗೆ ಬೇಸರವೇಕೆ ಭೂತೇಶ್ವರಿ? ಬೆಂದಿತೆನ್ನೊಡಲು ದಿವ್ಯ ಸತ್ರಯಾಗದ ಪೂಜೆಯಲ್ಲಿ ಬೆಂದುಕ್ಕುವ ಸಮ್ಮಿತ್ತುಗಳ ಜ್ವಾಲೆಯಂತೆ ನನ್ನನ್ನು ಹೊಗಳುತ್ತಿದ್ದ ವೇದ ಮಂತ್ರ ಘೋಷಗಳ ಮಧ್ಯದಲ್ಲಿ ನಿನ್ನ ತಂದೆಯ ಕಠೋರವಾದ ವಿಷ ಜ್ವಾಲೆಯಂತಿದ್ದ ಮಾತುಗಳು, ಆ ಉಕ್ಕಿ ಬರುತ್ತಿದ್ದ ಮಂಗಳ ನಿನಾದವನ್ನು ಮರೆಮಾಚಿತು ಆ ಸತ್ರಯಾಗದಲ್ಲಿ. ಭೃಗುದೇವನಲ್ಲದೆ ಮತ್ತಾರು ಮಾತನಾಡಿಸಲಿಲ್ಲ ನಿನ್ನ ತಂದೆ ದಕ್ಷ ದೇವನನ್ನ. ಆದರೆ ಸತಿ, ಆದರೆ ನಿನ್ನ ಮೇಲಿನ ಪ್ರೇಮ ಬಾಂಧವ್ಯವು ನನ್ನನ್ನು ಮುಗ್ಧನಾಗಿ ಕುಳ್ಳರಿಸಿದ ದಿವ್ಯ ಶಾಲೆ. ದೇವೋತ್ತಮ, ಇಂಥ ಅನಿವಾರ್ಯ ಒಂದು ಸಂಸಾರದಲ್ಲಿ ಎಷ್ಟೋ ಬರುವುದು. ಅದನ್ನು ಬಾಂಧವ್ಯ ಮಮತೆಯಿಂದ ಸರಿಪಡಿಸಿಕೊಳ್ಳಬೇಕು. ಜಗತ್ತಿನ ಸಂಸಾರ ಚಕ್ರದೊಡೆಯನಾದ ನೀನೇ ಹೀಗಂದ ಮೇಲೆ ಇತರ ಪಾಡೇನು ಶಂಕರ? ಸತಿ, ಯುದ್ಧ ರಂಗದಲ್ಲಿ ಹರಿತವಾದ ಶಸ್ತ್ರಾಸ್ತ್ರಗಳಿಂದ ಉಂಟಾದ ಗಾಯದ ನೋವನ್ನಾದರೂ ಮರೆಯಬಹುದು. ಆದರೆ ನಿನ್ನ ತಂದೆಯ ಮಾತೆಂಬ ಹಲವು ಹರಿತವಾದ ಹಲವು ನನ್ನುದರವನ್ನು ತಾಗಿ ಅದರಿಂದುಂಟಾದ ನೋವನ್ನು ಮರೆಯಲಾಗದೆ ನನ್ನ ಉದರಾಗ್ನಿಯು ಧಕ್ಕೆಂದು ಉರಿಯುತ್ತಿರುವುದು. ಇದನ್ನು ತಿಳಿದ ದಕ್ಷ ಬ್ರಹ್ಮನು ಅವನ ಪಾಷಾಣ ಹೃದಯನಾಗಿ ತನ್ನ ಸಹಮಿತ್ರನಾದ ಭೃಗುದೇವನ ಕುತಂತ್ರದ ಮಾತುಗಳಿಂದ ಮಾರಣ ಮಹಾಯಜ್ಞ
ನನ್ನನ್ನು ಕೊಲ್ಲಲು ಅಣಿ ಮಾಡುತ್ತಿರುವ ಮಾರಣ ಮಹಾಯಜ್ಞ. ಕರ್ಮದನುಬಂಧದಿಂದ ಲೇಪಿತವಾದ ಆ ಬ್ರಹ್ಮಾಂಡವನ್ನೇ ಹಿಂಡಿ ತೆಗೆದರೆ ಉಗ್ರವಾದ ಸೋಮನ ಅಲ್ಲಿನ ಜೀವಾತ್ಮಗಳನ್ನು ಬದುಕಿಸಿಟ್ಟ ಆ ಕಪೋಲ ಪಾತ್ರೆಗಳೇ ಶಕ್ಯ ಎಂಬ ದಿವ್ಯ ಪಾತ್ರೆ. ಪಂಚಾಗ್ನಿಭೂತಗಳಲ್ಲಿ ಓಮಾಗ್ನಿ ಕುಂಡದಲ್ಲಿ ದಕ್ಷ ಬ್ರಹ್ಮನಂತ ಸಾವಿರಾರು ಮಂದಿ ಮುಗಿಲೆದ್ದು ಭಸ್ಮವನ್ನು ಮಾಡುತ್ತಿರುವಾಗ ಮಾರಣ ಮಹಾಯಜ್ಞವನ್ನು ಮಾಡುವರಾಗ ನಾನಲ್ಲವೇ ಇದನ್ನು ತಿಳಿದಿದ್ದರು ವಿವೇಕರಹಿತನಾದನೇ ನಿನ್ನ ತಂದೆ ದಕ್ಷ ದೇವ. ಸ್ವಾಮಿ, ಅವಿವೇಕಿಯಾದ ತಂದೆಗೆ ವಿವೇಕವನ್ನೇ ಹೇಳಲಾದರೂ ನಾನು ದಕ್ಷ ಲೋಕಕ್ಕೆ ಹೋಗಬಾರದೆ? ಸತಿ, ದಕ್ಷ ಬ್ರಹ್ಮನಿಗೆ ನಿನ್ನ ಮಾತಿನಲ್ಲಿ ವಿಶ್ವಾಸವಿಲ್ಲ. ಒಂದು ವೇಳೆ ನೀನು ಅಲ್ಲಿಗೆ ಹೋದದ್ದೇ ಆದರೆ ನಿನಗೆ ಹಾನಿ ತಪ್ಪದೋ. ತಾಯಿಯಾದ ವೇದವತಿ ಇಲ್ಲವೇ? ಅಲ್ಲದೆ ನನ್ನ ಹಿರಿಯ ಸಹೋದರಿಯರಾದ ರೇವತಿ, ಪುಷ್ಪವತಿಯರು ನನ್ನನ್ನು ಆಶ್ರಯಿಸುವುದಿಲ್ಲವೇ? ಏಳು ನಟರಾಜ, ಪ್ರಯಾಣಕ್ಕೆ ಸಿದ್ಧನಾಗು. ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ. ಸ್ವಾಮಿ, ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ. ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ. ಎನ್ನ ಭಾವ ಎನ್ನ ಜೀವ ನೀನೆವೋ ದೇವ. ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ. ಸಕಲ ಸುರರೆಲ್ಲ ಸಾಗುತ್ತಿದರಯ್ಯ ಗಾನ ಮೇಳದಲ್ಲಿ. ಹೃದಯ ಕಲಕುತ್ತಿದೆ ಎನ್ನ ಕರೆಯುತ್ತಿದೆ ಮಂತ್ರಘೋಷದಲ್ಲಿ. ಸಂತಸ ಎದೆಯಲಿ ಸಂಭ್ರಮ ಕಣ್ಣಲ್ಲಿ.
ನನಗಲ್ಲವೇ? ಮಾತನಾಡು ಸ್ವಾಮಿ. ಮಾನ್ಯ ಮನದಾಸಿನು ಮುನಿಸಿಲ್ಲದೆ ಮನ್ನಿಸು. ನಿನ್ನ ಧರ್ಮಪತ್ನಿ ರಾಜೇಶ್ವರಿಗೆ ದಕ್ಷ ಲೋಕಕ್ಕೆ ಹೋಗಲು ಅನುಮತಿಯನ್ನು ಕೊಡು. ಇದೋ ನಿನಗೆ ನಮೋ ಎಂದು ನಮಸ್ಕರಿಸುವೆನು. ಹಲೋ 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 ಮಹೇಶನ ರಾಣಿ ನೀನದು ಮಹೇಶನ ರಾಣಿ ನೀನದು ಮಹಾಯಜ್ಞವನು ಬಯಸದಿರು ಮಹಾಯಜ್ಞದೊಳು ಫಲವಿಲ್ಲ. ಮಹಾಯಜ್ಞದೊಳು ಫಲವಿಲ್ಲ. ಮಹಾಯಜ್ಞದೊಳು ಫಲವಿಲ್ಲ. ಮಹಾಯಜ್ಞದೊಳು ಫಲವಿಲ್ಲ. ಮಹಮದೊಂದ ನಿನ್ನ ಪಿತ ದಕ್ಷ ಹೋಗದಿರು ತಾಯ. ಹೋಗದಿರು ತಾಯ. ಹೋಗದಿರು ತಾಯ. ಸತಿ ಎಚ್ಚರ. ನನ್ನ ಜೀವನ ಚಕ್ರ ಸೂತ್ರಧಾರಕನಾರು ಅವನೇ. ಅವನೇ ಶಿರ್ವಾಣ್ ನುಡಿತಿರುವ ತಾಂಡವ ಮೂರ್ತಿಯು. ಹಾನಿ ಬರುವುದೆಂದು ಮಾತನಾಡದೆ ಕುಳಿತಿರುವ ನೀ ಮಹಾದೇವನು. ನನಗುಂಟೆ ಹಾಗೆ ದಕ್ಷ ದೇವನಲ್ಲಿ ಅಥವಾ ಮತ್ತೊಬ್ಬ ದೇವನಲ್ಲಿ. ಬ್ರಹ್ಮ ವಿಶ್ವದ ಶರಣೊಟ್ಟುಗೂಡಿಸ ನನಗೆ ಧಿಕ್ಕಾರವೇ. ನನ್ನ ಪತಿಯಾದ ನನಗೆ ಧಿಕ್ಕಾರವೇ. ಅನುಜ್ಞೆಯನ್ನು ಕೊಡು ಶಂಕರ, ಅನುಜ್ಞೆಯನ್ನು ಕೊಡು. ಕೈ ಸನ್ನೆಯಿಂದ ನನ್ನನ್ನು ಹೋಗೆಂದು ಹೇಳುತ್ತಿರುವೆಯಾ? ಕೈ ಸನ್ನೆಗೆ ಕೈಲಾಸಪತಿ ಇರಲಿ ಇರಲಿ, ಅದೇ ನನಗೆ ಆಶೀರ್ವಾದವೆಂದು ತಿಳಿದುಕೊಂಡು ನಾನು ಈಗಲೇ ದಕ್ಷ ಲೋಕಕ್ಕೆ ಹೋಗುವೆನು. ಕುಮಾರ್ ನಂದೀಶ್ವರ, ನಂದೀಶ್ವರ ಅಮ್ಮ, ಅನಾದಿ ಭಕ್ತ ಭೃಂಗಿಗಳೇ ಮೊದಲಾದ ಅಷ್ಟ ಮಹಾಕೋಟಿ ಗಣಾಧೀಶ್ವರನ ಬರಮಾಡು. ನಾನೀಗಲೇ ದಕ್ಷ ಲೋಕದ ಸಂಭ್ರಮಕ್ಕೆ ಹೋಗಬೇಕಾಗಿರುವುದು. ಮಹಾಜ್ಞ ತಾಯಿ. ಪ್ರಾಣೇಶ್ವರ ಸ್ವಾಮಿ,
ಬಿಲ್ವಸತ್ರ ಯಾಗದಲ್ಲಿ ಪರಮೇಶ್ವರನನ್ನು ಧಿಕ್ಕರಿಸಿ ಮಾತನಾಡಿದ ದಕ್ಷ ಬ್ರಹ್ಮನು ಈಗಾಗಲೇ ಭೃಗುವಿನೊಡನೆ ಸೇರಿಕೊಂಡು ಯಾಗಶಾಲೆಯನ್ನು ನಿರ್ಮಿಸುತ್ತಿರುವನು. ಯಾಗಶಾಲೆಯಲ್ಲಿ ಪರಮೇಶ್ವರನನ್ನು ಮತ್ತು ಇತರೆ ದೇವತೆಗಳನ್ನು ಕೊಲ್ಲಲು ಅಡಿ ಮಾಡುತ್ತಿರುವನು. ಹಾಗಾಗಿ ತನ್ನ ವಿಷ್ಣುವೇ ಮೊದಲಾದ ದೇವತೆಗಳನ್ನು ಯಾಗಶಾಲೆಗೆ ಕರೆತರಲು ತನ್ನ ಸಹಮಿತ್ರನಾದ ಜಾಲಬ್ರಹ್ಮನನ್ನೂ ಕಳಿಸಿರುವನು. ಆದ್ದರಿಂದ ಮುಂದಾಗುವ ದಕ್ಷಯಜ್ಞದ ಪರಿಭವವನ್ನು ನಾನೀಗಲೇ ಹೋಗಿ ನೋಡಿಕೊಂಡು ಬರುವೆನು. ಮಹಾದೇವ ಮಹಾದೇವ ಪಶುಪತೇಶ ವಸುಮತೇಶ ನತ ಜನ ಪರಿಪಾಲಕ ಪಶುಪತೇಶ ವಸುಮತೇಶ ನತ ಜನ ಪರಿಪಾಲಕ ಘೋರನಾಥ ಭಯ ಮಹೇಶ ಪಾಪರಹಿತ ಪಾಲಿಪ ಘೋರನಾಥ ಜಯ ಮಹೇಶ ಪಾಪರಹಿತ ಪಾಲಿಪ ತ್ರಿಭುವನ ಸುರ ಸುರಾಂಗಕ ತ್ರಿಪುರ ಸುರ ಸುರಾಂಗಕ ತ್ರಿಭುವನ ಪರಿಪಾಲಕ ತ್ರಿಪುರ ಸುರಾಂಗಕ ತ್ರಿಶೂಲಧರ ತ್ರಿನೇತ್ರಧರ ತ್ರಿಪುಂಡನ ಸಮಧಾರಕ ತ್ರಿಶೂಲಧರ ತ್ರಿನೇತ್ರಧರ ತ್ರಿಪುಂಡನ ಸಮಧಾರಕ ಜಟಾಜೂಟ ಗಂಗಾ ಮಗೋಟ ಸಕಲ ಲಾಟ ಶೋಭಿತ ಹೇಮಗೌಡ ಜಗರಿವಾಸ ಜಗದೆ ನಟವರ ಪಂಡಿತ ಜಟಾಜೂಟ ಗಾನ ಕೋಗಿಲೆ ನಿನಗೆ ಏನ ನೀಡಲೆ ಜಾಣ ಕೋಗಿಲೆ ನಿನಗೆ ಏನ ನೀಡಲೆ ರಾಗ ಸಾಮ್ರಾಜ್ಯದ ರಾಣಿಯು ನೀನು ನಾಗ ಸೌಂದರ್ಯವೇ ನಾಭರಣವೇ ಕುಣಿಸಿದೆ ನಲಿಸಿದೆ ಆಡಿನಿಂದಲೇ ಕುಣಿಸಿದೆ ನಲಿಸಿದೆ ಆಡಿನಿಂದಲೇ ಗಾನಗೋಗಿಲೆ ನಿನಗೆ ಏನಂದಲೇ ತಿರುಗೆಜೆ ನಿನ್ನ ಕಾಲಿನಲೇ ತಿರುಗೆಜೆ ನಿನ್ನ ಕಾಲಿನಲಿ ನಲಿದಿದೆ ಗಲ್ಗಲ್ಲೆನ್ನುತ್ತಲೇ ತಿರುಗೆಜೆ ನಿನ್ನ ಕಾಲಿನಲಿ ನಲಿದಿದೆ ಗಲ್ಗಲ್ಲೆನ್ನುತ್ತಲೇ ಆ ಗೆಜ್ಜೆನಾದಕ್ಕೆ ನನ್ನ ಮನದಲ್ಲಿ ಕುಣಿಯುತ್ತಲೇ
ಮೇಲಲ್ಲಿ ಹಾಡೋಣ ಉಯ್ಯಾಲೆ. ಆ ಓ ಗಾನ ಕೋಗಿಲೆ ಏನ ಹೇಳಲಿ, ಮುದ್ದು ಕೋಗಿಲೆ ನಿನಗೆ ಏನ ನೀಡಲಿ. ಮನ್ನತ ಬೀಸಿದ ಸಿಂಹ ಬಾಣ ಎದೆಯಲ್ಲಿ ತನನ ಗಾಣ. ಮನ್ನತ ಬೀಸಿದ ಸಿಂಹ ಬಾಣ ಎದೆಯಲ್ಲಿ ತನನ ಗಾಣ. ಆ ಪ್ರೇಮ ಸ್ಪರ್ಶಕ್ಕೆ ಮನದಲ್ಲಿ ಕುಣಿದನು ಮನೆಯ. ಆ ಪ್ರೇಮ ಸ್ಪರ್ಶಕ್ಕೆ ಮನದಲ್ಲಿ ಕುಣಿದನು ಮನೆಯ. ಪ್ರೇಮದ ತೊಟ್ಟಿನಲ್ಲಿ ತೂಗೋಣ ಹೇಳಿ ಸ್ವಾಮಿ. ಗಾನ ಕೋಗಿಲೆ ನಿನಗೆ ಎಂದು ಹೇಳಿ ಸಾಕು. ಗಾನ ನಿನಗೆ ಏನು ಹೇಳಲಿ, ಗಾನ ನಿನಗೆ ಏನು ಹೇಳಲಿ. ದೇವ, ಅಲ್ಲಿ ನೋಡಿ ಆ ದಕ್ಷಲೋಕದ ವೈಭೋಗವನ್ನು. ಅಲ್ಲಿಗೆ ತಾನೇ ಹೋಗುತ್ತಿರುವುದು ಪದ್ಮ. ಸ್ವಾಮಿ, ಅಲ್ಲಿಗೆ ಹೋಗುವ ಮುನ್ನ ನನ್ನ ಮನಸ್ಸು ಸಂತೋಷದಲ್ಲಿ ತೇಲಾಡುತ್ತಿರುವುದಲ್ಲ. ಅಲ್ಲಿ ನೋಡು ಪದ್ಮ, ಎಲ್ಲಿ? ದಕ್ಷ ಲೋಕಕ್ಕೆ ಹೋಗುವ ದಾರಿಯಲ್ಲಿ ಆ ಋಷಿಮುನಿಗಳು ಎಷ್ಟು ಸಂತೋಷದಿಂದ ಹೋಗುತ್ತಿರುವರು. ನಿನ್ನ ಸಂತೋಷವೇನು ಪದ್ಮ? ಇಡೀ ಪ್ರಪಂಚವೇ ಸಂತೋಷ ಪಡುತ್ತಿರುವುದು. ಪ್ರಾಣೇಶ್ವರ, ನಾವು ದಕ್ಷಲೋಕದ ಹತ್ತಿರಕ್ಕೆ ಬಂದಂತಾಯಿತಲ್ಲವೇನು? ದೇವಿ, ಪ್ರಾಣೇಶ್ವರ, ಎಷ್ಟಾದರೂ ಯಕ್ಷಗಂಧ ರಾಜನಲ್ಲವೇ ನನ್ನ ತಂದೆಯಾದ ದಕ್ಷದೇವನು? ದೇವಿ, ಅದೆಷ್ಟು ಭಯಂಕರವಾಗಿ ದಕ್ಷಲೋಕದ ಹತ್ತಿರಕ್ಕೆ ಬಂದದ್ದಾಯಿತು. ಅದೆಷ್ಟು ಸಂಭ್ರಮದಿಂದ ಕಾಣುತ್ತಿರುವುದು ದಕ್ಷಲೋಕ. ಪ್ರಾಣೇಶ್ವರ, ಅದು ದಕ್ಷಲೋಕವಲ್ಲ, ದಕ್ಷಲೋಕದ ಹೊರಗಿನ ಮುಂಬೆಳಕದು. ಅದೆಷ್ಟು ಭಯಂಕರವಾಗಿ ಕಾಣುತ್ತಿರುವುದು ದಕ್ಷಲೋಕ. ಕಾಲಭೈರವನು ಮೃತ್ಯುವನ್ನು ನುಂಗುತ್ತಿರುವ ಯಜ್ಞ ಕವಾಟವು, ಓಮಾಜ್ಞೆಯ ಜ್ವಾಲೆ ವಿಷದ ಹೊಳೆಯಂತೆ ಹರಿಯುತ್ತಿರುವ ಯಜ್ಞ ಕವಾಟವು. ಭಯಂಕರವಲ್ಲದೆ ಮತ್ತೇನು ದೇವ? ಎಷ್ಟಾದರೂ ಯಕ್ಷಗಂಧ ರಾಜನಲ್ಲವೇ ನನ್ನ ತಂದೆಯಾದ ದಕ್ಷದೇವನು? ಯಕ್ಷಗಂಧರ್ವರಿಗೆ ರಾಜನಾದ ದಕ್ಷನು ನನಗೆ ರಾಜನಲ್ಲ. ನೀವೇಕೆ ವಿರೋಧಿಸುತ್ತಿರುವಿರಿ ತಂದೆಯಾದ ದಕ್ಷದೇವನನ್ನು? ದೇವಿ, ನಿನ್ನ ತಂದೆಯನ್ನು ನನಗೆ ರಾಜನಲ್ಲ ಎಂಬ ಮಾತಿಗೆ ಕುಪಿತಳಾದೆಯಾ? ರಾಜನಲ್ಲದೆ ಮತ್ತಾರು ಸ್ವಾಮಿ? ಮಾವನವರನ್ನು ರಾಜ ಎನ್ನಬಹುದೇ? ಅಯ್ಯಯ್ಯೋ, ನನ್ನ ಮಾತಿಗೆ ಕ್ಷಮೆ ಇರಲಿ. ಕಾಲಾತೀತವಾಯಿತು, ನಡೀರಿ ದಕ್ಷಲೋಕಕ್ಕೆ ಹೋಗೋಣ. ಸುಂದರಿ ಸುರಸುಂದರಿ ನವರಾಗದ ಕಿನ್ನರಿ, ಓ ಭೂಲೋಕದ ಸುಂದರಿ, ಭೂಲೋಕದಲ್ಲಿ ಸುಂದರಿ. ಹೌದು ಸ್ವಾಮಿ. ಸುಂದರಿ ಸುರಸುಂದರಿ ನವರಾಗದ ಕಿನ್ನರಿ, ಓ ಭೂಲೋಕದಲ್ಲಿ ಸುಂದರಿ, ಆ ಭೂಲೋಕದಲ್ಲಿ ಸುಂದರಿ.
ಸುಂದರಿ ಸುರ ಸುಂದರಿ ನವರಾಗದ ಕಿನ್ನರಿ ಓ ಭೂಲೋಕದಲ್ಲಿ ಸುಂದರಿ ಆ ಭೂಲೋಕದಲ್ಲಿ ಸುಂದರಿ ಗಂಧರ್ವರಾಣಿ ಶೃಂಗಾರವೇಣಿ ಗಂಧರ್ವರಾಣಿ ಶೃಂಗಾರವೇಣಿ ನನ್ನ ಚೆಲುವೆ ನಾನಿನ್ನ ಸರಿದು ಬಂಗಾರದಂತ ಗುಣವುಳ್ಳ ಬಾಳೆ ನಾನಿನ್ನ ಚೆಲುವು ನನ್ನನ್ನು ಸರಿದು ಆನಂದವ ಪಡೆವೆ ನೋ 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 ಬಾ ಸುಂದರಿ ಸುರ ಸುಂದರಿ ನವರಾಗದ ಕಿನ್ನರಿ ಓ ಭೂಲೋಕದಲ್ಲಿ ಸುಂದರಿ ಆ ಭೂಲೋಕದಲ್ಲಿ ಸುಂದರಿ ಅತಿ ಮಧುರ ಅನುರಾಗ ಅತಿ ಮಧುರ ಅನುರಾಗ ಜೀವನ ಸಂಸಾರಾಗ ಅತಿ ಮಧುರ ನೀಲಿಯ ಬಾನಿನ ಬೆಳ್ಮುಗಿಲೆ ನವಿಲಿನ ನಾಟ್ಯದ ಕರಿಯಲೆ ನೀಲಿಯ ಬಾನಿನ ಬೆಳ್ಮುಗಿಲೆ ನವಿಲಿನ ನಾಟ್ಯದ ಕರಿಯಲೆ ಪ್ರೇಮದ ಹೊನಲೆ ಒಗ್ಗುವ ವೇಳೆ ಪ್ರೇಮದ ಹೊನಲೆ ಒಗ್ಗುವನೆ ಒಲವೆ ಸುಖದ ಹೂಮಾಲೆ ಒಲವೆ ಸುಖದ ಹೂಮಾಲೆ ಅಲ್ಲವೇ ಅತಿ ಮಧುರ ಅನುರಾಗ ಅತಿ ಮಧುರ ಅನುರಾಗ ಜೀವನ ಸಂಸಾರಾಗ ಅತಿ ಮಧುರ ಹೋಗೋಣವೇ ಆಗಬಹುದು ನಡೀರಿ ನಡೀರಿ ಸ್ವಾಮಿ ನಮ ನಮಗಾಯ ನಮ ನಮ ನಮಗಾಯ ನಮೋ ಗಿರಿಜಾರಮಣ ನಮೋ ನಮಗಾಯ
ಶಂಕರ. ದಯಾಕರನಾದ ಶಂಕರನೇ, ನೀನಿಲ್ಲದೆ ಜಗತ್ತಿಲ್ಲ, ಜಗತ್ತಿಲ್ಲದೆ ಜೀವಕೋಟಿಗಳಿಲ್ಲ. ಅನಂತ ಕಾರ್ಯದಲ್ಲಿ ನಿರಾಮಯನಾಗಿರುವೆ ಪರಮೇಶ್ವರ. ನಿನ್ನ ನಾಮಾಮೃತವು ಅದೆಷ್ಟು ಮಧುರವಾಗಿರುವುದು. ನಿನ್ನ ಪ್ರಸಾದವ ಪ್ರತಿನಿತ್ಯ ಸೇವಿಸಿದ ಈ ದಧೀಚಿ ಋಷಿಯೇ ಪುಣ್ಯಶಾಲಿಯು. ಪ್ರತ್ಯಕ್ಷನಾಗುವ ಪರಮಾತ್ಮ. ದಧೀಚಿ, ನಿನಗೆ ಮಂಗಳವಾಗಲಿ. ನನ್ನನ್ನು ಭಜಿಸಲು ಕಾರಣವೇನು? ಯಾರು ಮಾತನಾಡಿದವರು? ಭವಾನಿ ಅರಸರೇ, ಭವ್ಯ ಮಂಗಳ ನಾಮವನ್ನು ಭಜಿಸಿ ಭ್ರಾಂತನಾದನು ಸ್ವಾಮಿ. ನಿನ್ನ ಅಂತರಂಗದಲ್ಲಿ ವಾಸ ಮಾಡುವ ವಸ್ತುವೆ ನಿನ್ನ ಕಣ್ಣೆದುರಿನಲ್ಲಿ ನಿಂತು ಮಾತನಾಡುತ್ತಿರುವಾಗ ನೀನೇಕೆ ಭ್ರಾಂತನಾದೆ? ಪರಮಾತ್ಮ, ದಧೀಚಿ, ಪರಮಾತ್ಮ ತಮ್ಮನ್ನು ನೋಡಬೇಕೆಂದು ನನ್ನ ಭಾವನೆಯು ತಲೆಗೆದರಿ ನೀನಾರೆಂಬುದನ್ನು ತಿಳಿಯದೆ ಭ್ರಾಂತನಾದನು ದೇವ. ದಧೀಚಿ, ನಿನ್ನ ಭಕ್ತಿಯು ಮಹತ್ತರವಾದದ್ದು. ಅದನ್ನು ಅರಿತವನೇ ಜ್ಞಾನವಂತ. ಅದನ್ನು ಬಳಸುವವನು ವಿವೇಕದಿಂದ ಬಳಸಬೇಕು. ಸ್ವಾಮಿ, ನಿನ್ನ ಅನಂತ ಲೀಲೆಗಳನ್ನು ಏನೆಂದು ಹೇಳಲಿ? ಪ್ರತಿ ಕ್ಷಣವೂ ಲಿಂಗ ರೂಪಿಯಾಗಿ ಕಾಣುತ್ತಿರುವ ಲಿಂಗಾಂಗ ಸಮರಸದ ಶಿವತ್ವದಿಂದ ಧನ್ಯನಾದನು ಸ್ವಾಮಿಯೇ. ದಧೀಚಿ ಋಷಿಯೇ, ಓಂಕಾರ ನಿರ್ಣಯದ ಭಕ್ತನು ನೀನಲ್ಲವೇ? ಅಷ್ಟವರ್ಣಗಳಿಂದ ಕೂಡಿದ ಅಷ್ಟಮಹಾಕೋಟಿ ಭಕ್ತರಿಗೆ ನೀನಲ್ಲವೇ ಮೊದಲನೆಯ ಭಕ್ತ? ಷಡಕ್ಷರಗಳಿಂದ ಕೂಡಿದ ಷಡ್ವರ್ಗಗಳನ್ನು ಭಜಿಸಿ ಭವದೂರ ಮಾಡಿದ ಭಕ್ತ ನೀನಲ್ಲವೇ ದಧೀಚಿ? ನೀನಿಲ್ಲದ ಸ್ಥಳದಲ್ಲಿ ನನಗೆ ಸ್ವಾತಂತ್ರ್ಯವಿಲ್ಲ. ಅದೇಕೆ ಅದೊಂದು ಎತ್ತಿನ ಮಾತು ದೇವ? ನನ್ನ ಜಾಗದಲ್ಲಿ ಸ್ವಪ್ನದಲ್ಲಿ ವಿಷ್ಣುವು, ಸೂರ್ಯೋದಯದಲ್ಲಿ ರುದ್ರನು, ತುರ್ಯಾತಿಥಿಯಲ್ಲಿ ಈಶ್ವರನೆಂದು ಸದಾಶಿವನೆಂದು ತಿಳಿದು ಜನನ ಮರಣಗಳಿಗೆ ನಾಶ ನೀನೇ ಕಾರಣ ಆಗಿರುವಾಗ ನಾನು ಓರ್ವ ಭಕ್ತಿ ಇಲ್ಲದ ಬಡವನಯ್ಯ. ಭಕ್ತ, ಜಗತ್ತಿನಲ್ಲಿ ಕೆಲವರು ಡಂಬಕ್ಕಾಗಿ ಪೂಜಿಸುವ ಭಕ್ತಿಯುಂಟು, ಕೆಲವರು ಹಿರಿತನದ ಗರಿಮೆಗಾಗಿ ಪೂಜಿಸುವ ಭಕ್ತಿಯುಂಟು, ಮತ್ತೆ ಕೆಲವರು ಕಂಡವರು ನೋಡಲೆಂದು ಪೂಜಿಸುವ ಭಕ್ತಿಯುಂಟು. ನನಗಾಗಿ ಪೂಜಿಸುವರಾರೂ ಇಲ್ಲ. ಆದರೆ ಬಡವನಿಗುಂಟು ಇಹ ಪರಗಳ ಜ್ಞಾನ. ಬಡವನಾದರೂ ತನ್ನ ಬಡತನದಲ್ಲಿಯೇ ಬದುಕಿ ತನ್ನ ಜೀವನವನ್ನು ಬಡತನದಲ್ಲಿಯೇ ಕಳೆದು ನಿಜವಾದ ಭಕ್ತಿಯನ್ನು ಅರ್ಪಿಸುವನು. ಅಂತಹ ಭಕ್ತರಿಗುಂಟು ಕೈಲಾಸದಲ್ಲಿ ಅಗ್ರಸ್ಥಾನದ ದೀಚಿ. ಪರಮೇಶ್ವರ, ನಿನ್ನ ವಚನಾಮೃತವನ್ನು ಕೇಳಿ ಧನ್ಯನಾದೆನು ಸ್ವಾಮಿ. ನನ್ನ ಮುಂದಿನ ಕಾರ್ಯದಲ್ಲಿ ಶುಭವನ್ನುಂಟು ಮಾಡಬೇಕೆಂದು ಬೇಡಿಕೊಳ್ಳುವೆನು. ನಿನಗೆ ಮಂಗಳವಾಗಲಿ ಕುಮಾರ. ಶಿವೋಹಂ. ಹಲವು ಜನರು, ಕೆಲವರು ನಾನೇ ಪರಮಾತ್ಮನೆಂದು ಹೆಸರು ತಾಳಿ ಪೂಜಿಸುವರು. ಎಲ್ಲವೂ ಎನ್ನ ಸಿರಿಯೇ ಎನ್ನ ದೊರೆಯೇ ಎನ್ನ ಜೀವವೇ. ಎನ್ನ ಸಿರಿಯೇ ಎನ್ನ ದೊರೆಯೇ ಎನ್ನ ಭಾವವೋ.
ಬ್ರಹ್ಮಾಂಡ ಕೋಟಿಗಳ ಅಧಿನಾಯಕನೆಂಬ ಆ ಪ್ರಚಂಡ ಪರಶುವನಿಗೆ ಧಿಕ್ಕಾರ. ಬ್ರಹ್ಮ ಪೂಜಾದ ಪ್ರಭುದೇವನ ಮಂತ್ರೋಚ್ಚಾರ, ಬ್ರಹ್ಮಚಾರಿ ಮೊದಲಾದ ಅದ್ಭುತ ಪರಾಕ್ರಮದಿಂದ ಕೂಡಿದ ಈ ದಕ್ಷ ಬ್ರಹ್ಮನ ಧಿಕ್ಕಾರವ ಆ ಪರಶುವನಿಗೆ. ಭೃಗುದೇವ ಯಜ್ಞ ಕಾರ್ಯವು ಸಾಂಗವಾಗಿ ನೆರವೇರಿಸಬೇಕಲ್ಲವೇ? ಬಾಬು ವಜ್ರದೇಹಿ ಬಾಬು, ನೇರದ ಮಾತ್ರಕ್ಕೆ ಈ ಭೃಗುದೇವನ ಯಜ್ಞಕ್ಕೆ ಭಂಗವೇ ದಕ್ಷಪತಿ. ಕಾರ್ಮೋಡದಿಂದ ಗುಡುಗು ಸಿಡಿಲಿಂದ ಕಾರ್ಮೋಡದಿಂದ ತನ್ನಿಚ್ಛೆಯಿಂದ ಪ್ರಕಾಶವಾಗಿ ಸುರಿಯುವ ಮಳೆಯು ತನ್ನ ಸೆಳೆಯೇಂದ್ರಕ್ಕೆ ಸೆಳೆಯುವುದೇ, ಅಂತೆಯೇ ಈ ರೀತಿ ಭೋರ್ಗಿರುವ ದಕ್ಷ ಯಜ್ಞಕ್ಕೆ ತಡೆಯುವರಾರು? ಬಾಪು ಚಡಾದಾರಿ ಬಾಪು, ನೀನಲ್ಲವೇ ನನ್ನ ಅಗ್ರ ಪೂಜಾರ್ಹನಾದ ಗುರುದೇವ. ಇದಕ್ಕೆ ನಿಮ್ಮ ಅಭಿಪ್ರಾಯವೇನು ಬ್ರಹ್ಮದೇವ? ಭವಾನಿ ಅರಸನಿಗೆ ವಿರೋಧವಲ್ಲದ ಕಾರ್ಯವು ಯಜ್ಞವು ಎಂದಿಗೂ ಫಲಿಸಲಾಗದು. ಭವಾನಿ ಯಾರು? ಅಬಲಾಸನಾರು. ಭವಾನಿಯೇ ನಿಮ್ಮ ಮಗಳು, ಆತನ ಅರಸನೇ ಜಾಮಾತನು. ಪರಿವೇಶ್ಯೆ ಆ ನನ್ನ ಜಾಮಾತನ ಸಾಂಬಶಿವನಿಗೆ ಈ ಮಹಾಯಜ್ಞದ ವಿಚಾರ. ಮಧ್ಯಂತರ ರಹಿತನಾದ ನಿರಂಜನ ಮೂರ್ತಿಯು ಈತನ ಮೇಲೆ ಸ್ವಲ್ಪವೂ ಪ್ರೀತಿ ಇಲ್ಲ. ಚಂದ್ರಮ ಸಾಕು ಸ್ಪಂದಿಸು. ಇವರ ಭೃಗುವಿನ ಮಾತನ್ನು ನಂಬಬೇಡ. ಪರಮೇಶ್ವರನಲ್ಲಿ ಹಠ ಹಿಡಿದು ಹಾಳಾಗಬೇಡ. ಹಾಳೆಯ ದಿನ ಹೊರಡಬೇಕು. ಹಾಳೆಯ ದಿನ ಚರ್ಮವಸ್ತ್ರಗಳು ಹೊಂದಿರುವ ವೈದಿಕ ಹೆಚ್ಚಿಗೆ ಮಾತನಾಡಿದ್ರೆ ಈ ತಪ್ಪು ಜ್ವಾಲಿಗೆ ನಿನ್ನನ್ನು ಪರಶುವನ ಅವಿರ್ಭಾಗವಾಗಿ ಮಾಡುವೆನು. ಗುರುದೇವ, ಅವರದೇ ಮಾತೇನು? ಯಜ್ಞ ಕಾರ್ಯವು ಸಾಂಗವಾಗಿ ನೆರವೇರಿಸಿ ಇದರ ವೈಭವವನ್ನು ಇಂದ್ರ ಚಂದ್ರ ಬ್ರಹ್ಮಾದಿಗಳು ನೋಡದಿ. ಜಾಲ ಬ್ರಹ್ಮ ಅದೇಕೆ ನಾರಾಯಣನು ಬರಲಿಲ್ಲ? ಬಂದಿಲ್ಲ. ನೀನು ಬರುವಾಗ ಆ ಜನಾರ್ದನು ಏನೆಂದು ಹೇಳಿದನು? ಅದು ಬಂದನ ಜನಾರ್ದನನು. ನಾರಾಯಣ ಮೂರ್ತಿ, ನನ್ನ ಯಜ್ಞಶಾಲೆಯಲ್ಲಿ ನಿನಗುಂಟು ಒಂದು ಪೂಜ್ಯ ಸ್ಥಾನ. ಈ ಭೃಗುವಿನೊಡನೆ ಸಹಕರಿಸಿ ಯಜ್ಞ ಕಾರ್ಯ ಸಾಂಗವಾಗಿ ನೆರವೇರಿಸಿ. ಅದರಲ್ಲಿ ಬ್ರಹ್ಮದೇವ ದಕ್ಷ ಬ್ರಹ್ಮ ದಧೀಚಿಯಲ್ಲಿ ದಧೀಚಿಗಿಂತ ದೈವ ಋಷಿ ಇಲ್ಲ, ದಧೀಚಿಗಿಂತ ಶಿಖಾಮಣಿ ಇಲ್ಲ, ಪರಶಿವನಂತಹ ಬೇರೆ ದೇವನಿಲ್ಲ. ದಕ್ಷ ಬ್ರಹ್ಮ ಆ ದಧೀಚಿ ಋಷಿಯಲ್ಲಿ ಅವನೇಕೆ ಪೂಜ್ಯನು? ದಧೀಚಿಗಿಂತ ಪೂಜ್ಯನಾದ ಋಷಿ ಇಲ್ಲ, ಪರಶಿವನಿಗಂತ ಅಧಿಕವಾದ ದೇವವಿಲ್ಲವೆಂದು ವೇದಗಳು ಕೈ ಎತ್ತಿ ಸಾರುತ್ತಿರುವುದು. ನಾರಾಯಣ, ದಧೀಚಿ ನೀನು ಒಂದೇ ವಂಶದವರಾಗಿರಬೇಕು. ಈ ಮಗಳಿಗೆ ವೇದವೇ ತಾಯಿ, ಆ ಮಹಾದೇವರೇ ತಂದೆ. ದಕ್ಷ ಬ್ರಹ್ಮ ದಧೀಚಿ ಋಷಿಯು ಬರುವರೆಂದು ನನ್ನನ್ನು ಕರೆಸಿದೆಯಲ್ಲ, ಆದರೆ ಆ ಋಷಿಯಲ್ಲಿ ಆ ದಧೀಚಿ ಮಹಾಯಜ್ಞಕ್ಕೆ ಪೂಜ್ಯನು. ಸಂಶಯವೇನು? ಕಾಡಿನಲ್ಲಿ ದಟ್ಟವಾಗಿ ಬಿದಿರಿನ ವನದಲ್ಲಿ ಬಾಳೆಯ ಗಿಡ ಒಂದು ಹಣ್ಣನ್ನು ಬಿಟ್ಟು ಅದು ಹಣ್ಣಾದಾಗ ಅದಕ್ಕೆ ಕೇಡು ತಪ್ಪದು. ಅದರಂತೆ ನೀನು ಈ ಯಜ್ಞವನ್ನು ನಿರ್ಮಿಸಿರುವೆ. ನಿನ್ನ ಕರ್ಮವು ಹಣ್ಣಾಯಿತು.
ದದೀಜಿ ಇಲ್ಲದ ನಿನ್ನ ಈ ಯಜ್ಞವು ಬಸಿರಿದ ಅಳಿಯಂತೆ ನಶಿ ಹೋಗುವುದು. ನಾರಾಯಣ ದಕ್ಷ ಬ್ರಹ್ಮನಲ್ಲಿ ಮಾತೇನು ನನ್ನ ಹಣದ ಮಾತನಾಡು. ಶಾಂತನಾಗು ಮೃಗದೇವ, ನೀನು ದೈವವೋ ಅದೈವವೋ ಅದ್ಯಾರಿಗೂ ತಿಳಿಯುವುದು. ಇಲ್ಲದ ಸಲ್ಲದ ಮಾತುಗಳನ್ನು ದಕ್ಷನಿಗೆ ಬೋಧಿಸಿ ಈ ಹಾಳು ಯಜ್ಞವನ್ನು ಮಾಡಿರುವೆ. ಈಗಲಾದರೂ ನಿನ್ನ ಯಜ್ಞವನ್ನು ನಿಲ್ಲಿಸಿ. ಹರನಿಂದ ಶಿಕ್ಷೆ ನಿನಗುಂಟು. ಕಣ್ಣನ್ನು ಕಳೆದುಕೊಂಡು ಪರಶಿವನಲ್ಲಿ ಕಾಡುವೆ ಏಕೆ? ನಿಲ್ಲಿಸು ನಿನ್ನ ಈ ಯಜ್ಞವನ್ನು. ಕೌಸುವ ಚಕ್ರಧಾರಿ, ಸಾಕು ನಿಲ್ಲಿಸಿಕೊಂಡು ನಿನ್ನ ಮಾತುಗಳನ್ನು. ಇಲ್ಲವಾದರೆ ನಿನಗೆ ತಕ್ಕ ಪ್ರಾಯಶ್ಚಿತ್ತವಾಗುವುದು. ದಕ್ಷ ಬ್ರಹ್ಮ, ಕೇಳಿದೆಯಾ ಮೊದಲನೆಯ ನಾದವನ್ನು? ಪ್ರಾಯಶ್ಚಿತ್ತದ ಮೊದಲನೆಯ ನಾದವನ್ನು. ಅದರಿಂದ ನನಗೇನಾಗಬೇಕು? ಸಾಕು, ಬಾಯಿ ಮುಚ್ಚು. ಮೃಗುದೇವ, ಹೆಬ್ಬುಲಿ ನಾದಿಗೆ ಒಮ್ಮಡದಂತೆ ಯಜ್ಞೇಶ್ವರ ಜೀವವಾಹಕರ ಹೂ ಬೆಳಗಲಿ. ಜೈ ಭೈರವೇ. ಭೈರವಿ ಶಕ್ತಿಯೇ ನಮಃ. ದುರ್ಗಾಯ ಸ್ವಾಹ. ಅಪ್ಪ, ಸತಿ, ಅಕ್ಷಮಾಲ ಬಣ್ಣಿಸಬೇಡ. ಈ ದಕ್ಷದೇವನ ಬದುಕರಿಸಬೇಡ. ಶಾಂತನಾಗು. ಶಾಂತಿ ಇಲ್ಲ. ದಕ್ಷದೇವ ನನ್ನ ಪಾಲನ ದೈವ. ಈ ದಕ್ಷದೇವನ ಪಾಲಿತ ಮೃತ್ಯು. ಮೃತ್ಯುಂಜಯನಲ್ಲಿ ವೈರಬೇಡ. ಈ ದಕ್ಷದೇವನ ಹಠ ಬೇಡ. ಪತಿ ನಿನ್ನನ್ನು ಮಾಡುವ ದ್ವೇಷಿ. ಪಿತಂಜಿ ಮಾಡುವ ದ್ವೇಷಿ. ಪರಶಿವನನ್ನೇ ಮರೆತ ಘಾತಕ. ಮತ್ತು ಘಾತಕಿ. ಛೀ, ನೀನ್ ನನ್ನ ತಂದೆಯೇ ಅಲ್ಲ. ಏನು ಹೇಳಿದೆ? ಏನು ಹೇಳಿದೆ? ಮತ್ತೊಮ್ಮೆ ಹೇಳು. ನೀನು ನನ್ನ ತಂದೆಯಲ್ಲ, ತಂದೆಯಲ್ಲ, ತಂದೆಯಲ್ಲ. ನಾನು ತಂದೆಯಲ್ಲಿವೆ, ನಾನು ತಂದೆವೆ. ಹಾಗಾದರೆ ಇದು ನನ್ನ ಮಗಳಲ್ಲ, ಮಗಳಲ್ಲ. ಶರಣಾಗು. ಸ್ತಬ್ಧರಾಗು. ದಕ್ಷ, ನೀನು ಮಾಡ್ತಿರುವ ಯಜ್ಞ ಶಾಲೆ ಅಲಂಕರಿಸ ಋಷಿಗಳಿಗೆ, ವಿಷ್ಣು ಮೊದಲಾದ ದೇವತೆಗಳಿಗೆ, ಈ ಹೋಮಾಗ್ನಿ ಪಾತ್ರೆಯಲ್ಲಿ ಕವಿ ಕವಿದು ಬೆಳಗುತ್ತಿರುವ ಯಜ್ಞೇಶ್ವರನಿಗೆ, ನನ್ನ ಪತಿಯಾದ ಭೂತೇಶ್ವರಲ್ಲವೇ ಚೈತನ್ಯ ಸ್ವರೂಪನು. ಚೈತನ್ಯ ಸ್ವರೂಪ. ನಿಲ್ಲಿಸು. ಈ ದಕ್ಷ ಯಜ್ಞದ ಭೂತೇಶ್ವರನಲ್ಲವೇ ಈ ದಕ್ಷ ಬ್ರಹ್ಮನು, ಅಲ್ಲಿ ಕಾಣುವ ಮೃಗುದೇವರೇ ಯಜ್ಞಾಧಿಕಾರಿ. ಗೌರಿ, ಎಚ್ಚರಿಕೆ, ಬಂಧಿಸಿರುವೆನು. ದಕ್ಷ, ಭಯಂಕರವಾದ ಕಾಡಿನಲ್ಲಿ ಅದ್ಭುತ ಪ್ರವಾಹದಿಂದ ಉಂಟಾದ ನದಿಗಳು ತಮ್ಮಿಚ್ಛೆಯಂತೆ ಹರಿದಾಡಿ ದಡವನ್ನೆರಡು ಕೆಡಿಸಿಕೊಳ್ಳುವಂತೆ ಮೃಗೋ ದಕ್ಷ ಎಂಬ ನದಿಗಳು ಇಹಪರದ ದಡವನ್ನು ಕೆಡಿಸಿಕೊಂಡು ನಾಶ ಹೊಂದಬೇಡಿ. ಸರಿ, ಆ ಮಹಾವೀರನು ತನ್ನ ಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂಬ ಒಂದು ಅಭಿಲಾಷೆಯಿಂದ ಒಂದು ದುರಂತ ನಕ್ಷೆ ನಿರ್ಮಿಸಿರುವುದು. ಆ ಭಯಂಕರವಾದ ನಕ್ಷೆಯಿಂದ ಅದನ್ನು ಗಂಗಾ ಪ್ರವಾಹ ಹೊರಹೊಮ್ಮುವ ತನಕ ಶಾಂತಿ ಇಲ್ಲ ಗೌರಿ, ಶಾಂತಿ ಇಲ್ಲ. ದೂರ್ಧರ, ಅಂತಹ ಪವಿತ್ರವಾದ ಗಂಗಾಜಲದಲ್ಲಿ ನಿನ್ನಂತಹ ದಕ್ಷ ಬ್ರಹ್ಮಗಳು ಕೋಟಿ ಕೋಟಿ ಮುಳುಗಿ ನಾಶ ಹೊಂದುವರು. ಗೌರಿ, ನನ್ನ ಮಾತು ನಿಲ್ಲು, ಗೌರಿ, ಗೌರಿ, ನನ್ನ ಮಾತು ನಿಲ್ಲು, ಗೌರಿ.
ಪದ್ಮಾಕಾರದ ವಾಸ ಮಾಡುವ ಕಪಿಯು ಪದ್ಮಗಂಧವನ್ನು ಬಲ್ಲದೆ ಅವನೇನು ಬಲ್ಲ ಆದ್ದರಿಂದ ಪರಿಸ್ಥಿತಿ ದಕ್ಷ ಬಾಂಧವ್ಯದ ಅಭಿಮಾನವನ್ನು ದಕ್ಷ ದಸಗಿಟ್ಟು ಹಂಬಲಿಸಬೇಡ. ದರಿದ್ರದ ಪುಣ್ಯನಿಧಿಯು ಆ ನನ್ನ ಪರಶಿವನು ಯಾವ ಶಿವ ಎಂದೆರಡಕ್ಷರವನ್ನು ಅಂತ್ಯಕಾಲದಲ್ಲಿ ಉಚ್ಚರಿಸುವರು. ರೌರವಾದಿ ಕುಂಬಿ ನರಕಾದಿ ಪಾತಕಗಳನ್ನೇ ನಿವಾರಿಸಿಕೊಳ್ಳುವರು. ಅಂತಹ ಶಿವನಾಮವೇ ನಿನಗೆ ವಿಷವಾದ ಮೇಲೆ ನಿನಗೆಲ್ಲಿಂದ ಬಂತೋ ಸುಖ? ನಿನ್ನ ಪತಿ ಪರಶಿವನ ರಕ್ತಧಾರೆ ಅಜ್ಜರಸ. ಅವನ ಮಾತ್ರವಾದ ಕೊನೆಗಳೇ ಯಜ್ಞಕುಂಡ. ಅವನ ಕೈ ಬೆರಳುಗಳೇ ಕಠಿಣವಾದ ಮೂಳೆಗಳೇ ಓಟಿಲಗಳು, ಸಣ್ಣ ಸಣ್ಣ ಗ್ರಂಥಿಗಳೇ ತಿಲಗಳು. ಅವನ ಕೈ ಬೆರಳುಗಳೇ ಯಜ್ಞೇಶ್ವರ ಪ್ರತಿಷ್ಠೆ ಮಾಡುವ ಸತ್ಯಗಳು. ಆ ದುರ್ಜಟಕೇಶರಾಶಿಗಳೇ ಗರ್ಭಾಂತರಗಳು. ಅದನ್ನು ಬಳಸಿರುವ 8 ಕೋಟಿ ಮಹಾಂಗಣಗಳೇ ಈ ಯಜ್ಞಕ್ಕೆ ಭಾಗವೆಂದು ಭಾವಿಸಿದ ಈ ಯಜ್ಞವನ್ನು ಗೌರಿ, ಈ ಯಜ್ಞವನ್ನು ಜೈ ಭೈರವಿ, ಜೈ ಶಿವಶಂಕರ. ನಿಲ್ಲು. ನನ್ನ ಮನವು ಮಹಾದೇವನ ಮಹತ್ವಾಕಾಂಕ್ಷೆಯಿಂದ ನಿಶಬ್ದವಾಗಿರುವುದು. ಪಾಷಾಣರ್ದೇನೆ ಪಾತಾಳ ಸರ್ಪದಂತೆ ಬಸುಗುಟ್ಟಬೇಡ. ಪದ್ಯನಿಂದ ಮಾಡುವ ಘಾತ. ಇದೊಂದು ಬಾರಿ ಶಿವನಾಮವನ್ನು ಕೇಳಿ ಎಚ್ಚರನಾಗು, ಇಲ್ಲವಾದರೆ ಹಾಳಾಗಿ ಹೋಗು. ನಾನು ಮರ್ಯಾದವಿಲ್ಲಾದರೂ ನಿನಗೆ ಬುದ್ಧಿ ಬರಲಿ. ಶಂಕರ, ಪರಮೇಶ್ವರ, ನಾನಿನ್ನು ಕೈಲಾಸಕ್ಕೆ ಬರಲಾರನು. ನನ್ನ ಅಪರಾಧವನ್ನು ಮನ್ನಿಸು. ಅಪರಾಧವನ್ನು ಮನ್ನಿಸು ದೇವಾ. ಸಹಿಸಲಾರನೆ ಅಪಮಾನವ, ಸಹಿಸಲಾರನೆ ಅಪಮಾನವ. ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ. ಶೂಲಪಾಣಿಯೇ ಬಾ, ಓ ಪಾದಲೋಚನನೇ ಬಾ. ಮೊರೆಯ ಕೇಳಿಸು, ಕರುಣೆ ತೋರಿಸು, ನ್ಯಾಯವೇ ಕೇಳಿಸು ಈ ದುಷ್ಟಕೂಟದಲ್ಲಿ. ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ.
ಪರಮೇಶ್ವರ, ಶಂಕರ, ಓಂ ನಮಃ ಶಿವಾಯ. ನಂದಿ, ದಕ್ಷ ಹಾಳಾದೆ ನಿಮ್ಮ ಉಪದೇಶದಿಂದ. ದಕ್ಷ ಹಾಳಾದೆ ಮೃಗುವಿನ ಉಪದೇಶದಿಂದ. ನಂದೀಶ, ಮೃಗು, ಹೆಚ್ಚಿಗೆ ಮಾತನಾಡಿದರೆ ಈ ತಪೋ ಜಾಲೆಗೆ ನಿನ್ನನ್ನು ಆವಿರ್ಭಾವವಾಗಿ ಮಾಡುವೆನು. ದ್ರೋಹಿ, ಜಡೆ ಮುಡಿಗಳನ್ನು ಕಟ್ಟಿ ದಕ್ಷನಲ್ಲಿ ದುರ್ಬಾಧನೆಯನ್ನು ಬೆಳೆಸಿದ ವಿಷಪಾತಕ ನೀನು. ವಿಷಪಾತಕ ವಿಧಾತ ನೀನು. ಧಿಕ್ಕಾರ ನಂದೀಶ್ವರ. ಮನೆಗಟ್ಟಡ ಸತಿ ಸಣ್ಣ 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 ಕಲ್ಲು ಬಂಡೆಗಳಲ್ಲಿ ವಾಸಿಸುವ ನಿನಗೇಕೆ ಬೇಕೋ ಈ ಸುವಿವೇಕದ ವಿಚಾರ? ದಕ್ಷನಂತೆ ನೀನೇನು ವೀರನೋ ಅಥವಾ ಈ ಭೃಗುವಿನಂತ ಪೂಜ್ಯನೋ? ಅಲ್ಲಿ ನೋಡು ಭೃಗುದೇವ, ನಿನ್ನ ಯಜ್ಞದೇವಿಯು ಮೌನವಾಗಿ ಕುಳಿತಿರುವಳು. ಅವಳೇ ಮಹಾಕಾಳಿಯು. ಅವಳು ಮನೆಗೆಟ್ಟರೆ ಪರಶಿವನು ಕೂಡ ಕೋಪಿಸಿಕೊಳ್ಳುವನು. ಈಗಲಾದರೂ ಈ ಯಜ್ಞವನ್ನು ನಿಲ್ಲಿಸು. ನಾರಾಯಣ, ಮನೆಗಟ್ಟಡ ಸತಿ ಮೂರ್ಖ. ತನ್ನ ಮೂರ್ಖತನದಿಂದ ನೀನು ಮಹೇಶನು ಕುಪಿತನಾದ್ರೆ ನನ್ನನ್ನು ಮಾಡುವುದಾದರೂ ಏನು? ಮೃಗು, ಮೃಗು ಕಣ್ಣೊಂದು ಹಾಳಾಯಿತು. ಅವರಿವರ ಕೋಪದಿಂದ ಮುಂದೆ ನಿನಗಾಗುವುದು ಮತ್ತೆ ಇನ್ನುಳಿದ 2 ಕಣ್ಣುಗಳಿಗೆ ತಕ್ಕ ದೀಕ್ಷೆ. ದೂತ ದೂತ, ನಿನ್ನಿಂದ ನನಗೆ ಪ್ರಾಯಶ್ಚಿತವೇ? ಯಾರೊಡನೆ? ನಿನ್ನ ಮಾತು, ನಿನ್ನ ತನು ಮನವನ್ನು ಈ ಯಜ್ಞ ಕುಂಡಕ್ಕೆ ಆವಿರ್ಭಾಗವಾಗಿ ಮಾಡುವೆನು. ಸಂಧಿಸುವೆನು ಶೀಘ್ರದಲ್ಲಿ. ಮುಂದೆ ನಿನಗಾಗುವ ಪ್ರಾಯಶ್ಚಿತವು ತಕ್ಕ ಪ್ರಾಯಶ್ಚಿತ. ಹಾಲಾಹಲದಿಂದ ಕೂಡಿದ ಶಿವ ಸಮ್ಮೇಳನಕ್ಕೆ ಹೋದಳೇಕೆ ಸತಿ? ಪತಿಯ ಮೇಲಿಲ್ಲದ ಅಭಿಮಾನ, ತಂದೆಯ ಅವಿವೇಕದಿಂದ ಕೂಡಿದ ದಕ್ಷ ಬ್ರಹ್ಮನಲ್ಲಿ ಹೆಚ್ಚಾಯಿತೆ. ನನ್ನೊಡನೆ ವೈರತ್ವವನ್ನು ಸಾಧಿಸಿರುವ ದಕ್ಷನು ಮಗಳಲ್ಲಿಯೂ ಸಾಧಿಸದೇ ಇರಲಾರನು. ಪರಿಭವ ಪರಿಭವ ಪರಿಭವ. ಕಾರಣ ಪಾವನ ಪರಮ ಕಾರಣ ಪಾವನ ಪರಮ ಸಾರಥಿ ಕೇಳೈ ಶರಣನ ಪರಿಭವ.
ತಂದೆಯೇ ಪ್ರಮಾದವಾಯಿತು. ನಂದೀಶ್ವರ, ತಂದೆ ಸತಿಯೊಡನೆ ಹೋದ ನೀನು ಓರ್ವನೇ ಹಿಂದಿರುಗಿ ಬರಲು ಕಾರಣವೇನು? ಏನು ಹೇಳಲಿ ಪರಮಾತ್ಮ? ಅದಕ್ಕೆ ದಕ್ಷ ಬ್ರಹ್ಮನ ಶಾಲೆಯಲ್ಲಿ ನಮ್ಮ ಶರಣೆಗೆ ಪರಿಭವವಾಯಿತು ಪರಮಾತ್ಮ. ಏನು? ದಕ್ಷ ಯಜ್ಞಶಾಲೆಯಲ್ಲಿ ನಮ್ಮ ಶರಣರಿಗೆ ಪರಿಭವವೇ? ಹೌದು ಪರಮಾತ್ಮ. ಜಗನ್ಮಾತೆಯೂ ಸಹ ಆತ್ಮ ಜ್ಯೋತಿಯಲ್ಲಿ ಬೆಳೆದಿರುವಳು, ಬೆರೆದಳು ಸ್ವಾಮಿ. ಸತಿ ನನ್ನ ಮಾತನ್ನು ಉಲ್ಲಂಘಿಸಿ ಯಜ್ಞಕ್ಕೆ ಆಹುತಿಯಾದೆಯೋ? ದಕ್ಷ ಯಜ್ಞಕ್ಕೆ ಒಂದು ಸಾರಿ ಕ್ಷಮಿಸಿದರೆ ಮತ್ತೊಮ್ಮೆ ಬಯಲನ್ನೇ ಚುಂಬಿಸಿದನೋ ದಕ್ಷ? ಭೈರವಿ, ಶಿವ ಶಂಭೋ, ಜಯ ಜಯ ಶಿವ ಶಿವ ಶಂಭೋ. ಹರ ಹರ ಶಿವ ಶಿವ ಶಂಭೋ, ಜಯ ಜಯ ಶಿವ ಶಿವ ಶಂಭೋ. ಹೊರಯುತ ನನ್ನನ್ನು ಕಳಿಸಿದ ಮರಿಯನು ಬೇಗ ನೀ ಬೇಳೆಯ. ಹೊರಯುತ ನನ್ನನ್ನು ಕಳಿಸಿದ ಮರಿಯನು ಬೇಗ ನೀ ಬೇಳೆಯ. ಕೊನೆಯ ರುದ್ರ ಈ ವೀರಭದ್ರನ ಕೌತುಕ ಶಕ್ತಿಯ ಈ ಹರಿಯಯ. ಹಳೆಯ ರುದ್ರ ಈ ವೀರಭದ್ರನ ಕೌತುಕ ಶಕ್ತಿಯ ಈ ಹರಿಯಯ. ಹರಹರ ಶಿವ ಶಿವ ಶಂಭೋ, ಜಯ ಜಯ ಶಿವ ಶಿವ ಶಂಭೋ. ಜನಕ ಈಶ ಮಹೇಶ ಗಿರೀಶ ಪರೇಶ ಸುರೇಶ ನಮೋ. ಶಂಕರ ಶಶಿಧರ ಗೌರಿ ಮನೋಹರ ದಿನಕರ ಶಂಭೋ ನಮೋ. ಶಂಕರ ಶಶಿಧರ ಗೌರಿ ಮನೋಹರ ದಿನಕರ ನಮಕರ ಶಂಭೋ ನಮೋ. ನಂದನ ಶಂಕರ ಚೈತನ್ಯ ಶಂಭೋ ನಮೋ. ಹರಹರ ಶಿವ ಶಿವ ಶಂಭೋ, ಜಯ ಜಯ ಶಿವ ಶಿವ ಶಂಭೋ. ಹರಹರ ಶಿವ ಶಿವ ಶಂಭೋ, ಜಯ ಜಯ ಶಿವ ಶಿವ ಶಂಭೋ. ಜನಕ ಕಿಡಿ ಕಿಡಿ ಕೆದರಿದೊಡೆ ನನಗೆ ಹಸಿವು ತೃಷೆ ಅಡಗಿತೆಂಬನು. ಮುಗಿಲು ಮೇಲ ಬಿದ್ದಡೆ ಮಧ್ಯಲವೆಂಬನು. ಪೆತ್ತಾತನ ಪಾದಂಗಳಿಗೆ ಇದೋ ಅನಂತಾನಂತ ವಂದನೆಗಳು. ವೀರಭದ್ರ ಕುಮಾರ, ನಿನಗೆ ಮಂಗಳವಾಗಲಿ. ವಜ್ರಾನು ಬಂದ ಜಟಾನು ಶಬ್ದದಿಂದ ಉದ್ಭವಿಸಿದ ವೀರನೇ, ಕಠಿಣವಾದ ಕಾದ ಕಬ್ಬಿಣದ ರಸದಂತೆ ಉಕ್ಕುತ್ತಿರುವ ನಿನ್ನ ವೀರಾವೇಶವು ಹುಟ್ಟಿದಾಗಲೇ ಸಾರ್ಥಕವಾಗುವ ಸಮಯವೂ ಬಂದಿರುವುದು. ಏನು ಸಾರ್ಥಕವಾಗುವ ಕಾಲ? ಸರ್ವೇಶ, ಈಗ ನನಗೊಳಗಿರುವ ಅಂತಹ ಮಹತ್ತರವಾದ ಕಾರ್ಯವಾಗುವುದು ಜನಕ. ಭಯಂಕರವಾದ ಕಾರ್ಯ ಬಂದಿರುವುದು ವೀರಭದ್ರ. ಭಯಂಕರವಾದ ಕಾರ್ಯ, ಭಯಂಕರವಾದ ಕಾರ್ಯ. ಭಯವಿಲ್ಲ ಬ್ರಹ್ಮಾಂಡದಲ್ಲಿ ಈ ವೀರಭದ್ರಂಗೆ. ಯಾವ ಮಹಾವೀರನು ತನ್ನ ಶಿವಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಲು ಪರಮೇಶ್ವರರ ಜಟಾಜೂಟಾಗ್ರಭಾಗದಲ್ಲಿ ಜನ್ಮವೆತ್ತಿ ಈ ಕನಕಾದ್ರಿಯ ವಜ್ರಶಿಲಾಭಾಗದಲ್ಲಿ ನಿಂತಿರಲು ಭಯವೆಲ್ಲಿಹುದು ಜನಕ? ಶಾಂತನಾಗು ವೀರೇಶ. ಕಗ್ಗಲ್ಲಿನಂತೆ ಕಠಿಣವಾಗಿರುವ ನಿನ್ನ ವಕ್ಷಸ್ಥಳದಲ್ಲಿ ಶಾಂತಿಯನ್ನು ಸ್ಥಾಪಿಸು. ಸರ್ವೇಶ, ಸಪ್ತ ಸಮುದ್ರಗಳ ಮಧ್ಯದಲ್ಲಿ
ಬೀಸುತ್ತಿರುವ ಚಂಡಮಾರುದಂತೆ ಬೀಸುತ್ತಿರುವ ಆ ನಿನ್ನ ಉಚ್ಛ್ವಾಸವನ್ನು ನಿಲ್ಲಿಸು. ಮರೆದೇಳುವ ಕಾರ್ಮುಗಿಲ ಮಧ್ಯದಲ್ಲಿ ಕವಿಸುವ ಮಿಂಚುಗಳಂತಹ ಸೂರ್ಯ ಪ್ರಭೆಯ ಕಂಗಳ ಕಾಂತಿಯನ್ನು ತಗ್ಗಿಸು. ಪರೇಶ, ಅಭಯವನ್ನು ಕೊಡು. ಒಡೆಯಲಿ ಬ್ರಹ್ಮಾಂಡ ಕೋಟೆಗಳು ಈ ಭದ್ರದೇವರ ನಾಟದಿಂದ ಮಹೇಂದ್ರನು ಐರಾವತದ ಮೇಲೆ ಧಟ್ಟಟ್ಟು ಸಂಚರಿಸಲಿ. ಸ್ತಬ್ಧನಾಗು ವೀರೇಶ. ಕುಂಬಾರನ ಕಲಾಲದಲ್ಲಿ ಶೋಭಿತವಾದ ಕುಂಭಗಳನ್ನು ಆವಿಗೆಯಲ್ಲಿ ಸುಟ್ಟು ಕೋಪದಿಂದ ಅವುಗಳನ್ನು ಬಡಿದಂತೆ ಬ್ರಹ್ಮಾಂಡಗಳು ಹಾಳಾಗುವವು. ಮಹೇಂದ್ರಾದಿ ದೇವತೆಗಳು ಭಕ್ತಿಹೀನರಲ್ಲ. ಅದೋರಿಂದ ಬಂಥ ದುರ್ಭೇದ ಶಿವಶಕ್ತಿಯನ್ನು ಹಿಂದಿಕ್ಕಿ ಮರಣದ ಆಹ್ವಾನ ಮಾಡುತ್ತಿರುವ ಮದೋನ್ಮಥನಾರು ದೇವ. ನಿನ್ನ ಪರಾಕ್ರಮಕ್ಕೆ ಮೆಚ್ಚಿದನು ವೀರಭದ್ರ. ಆದರೆ ಅವನ ಮಲಿನವಾದ ರಕ್ತವನ್ನು ಢಾಕಿನಿಯರಿಗೆ ಎರೆಯಬೇಕು. ಅವನ ರುಂಡವನ್ನು ಕತ್ತರಿಸಿ ವೈತರಣಿ ಮೊದಲಾದ ಕರ್ಮ ಕೂಪದಲ್ಲಿ ದಹಿಸಬೇಕು. ಆ ಮದೋನ್ಮತ್ತನಾದ ಮಧಾಂಧನನ್ನು ದಕ್ಷಪತಿ ಎಂದು ಕರೆಯುವರು. ಏನು ದಕ್ಷ? ಪರೇಶ, ಅವನು ಅಂತಹ ಬಲಶಾಲಿಯೇ ದೇವ. ದಕ್ಷ ಬ್ರಹ್ಮನನ್ನು ಅಲ್ಲಗಳೆಯಬೇಡ ವೀರಭದ್ರ. ಅವನೊಬ್ಬ ಅಪ್ರತಿಮ ಮಹಾಬಲಶಾಲಿ. ಭೃಗು ಋಷಿಯ ಸಹಾಯದಿಂದ ನನ್ನನ್ನು ಪ್ರತಿಭಟಿಸಲು ಮಾರಣ ಮಹಾಯಜ್ಞವನ್ನೇ ಜಗತ್ತನ್ನೇ ಪರಿಭಾವಿಸುವ ಜಗದ್ರಕ್ಷಕರನ್ನು ಪ್ರತಿಭಟಿಸಲು ಮಹಾಯಜ್ಞ. ನನಗರುಜ್ಞೆಯನ್ನು ಕೊಡು, ನನಗರುಜ್ಞೆಯನ್ನು ಕೊಡು ದೇವ. ಯಜ್ಞವನ್ನು ವಿನಾಶ ಮಾಡಿ ಬರುವೆನು. ನಿನಗೆ ಮಂಗಳವಾಗಲಿ ಕುಮಾರ. ಹೋಗಿ ಬಾ, ಜಯಶೀಲನಾಗು. ಕುಮಾರ ನಂದೀಶ್ವರ, ಕುಮಾರನಿಗೆ ಸಹಾಯಕನಾಗು. ಪರಮಾತ್ಮ ಅಕ್ಷರ ಶಿರವ ಎಲ್ಲವೋ ದಕ್ಷ ರಣರಂಗದ ಅಕ್ಷರ ಶಿರವ ಅಡಿಗಡಿದು ವಿಜಯಲಕ್ಷ್ಮಿಯ ಕರಮಂ ಪಿಡಿವೆ. ಪದಾಂಧ ಹರಿದಡಿದು ಒಯ್ದಾಡುವೆ, ಹರಿದಡಿದು ಒಯ್ದಾಡುವೆ. ಪಡಿಪ ನಡೆಯಿಂದಲೇ ಹರಿದು ಬಿಡುವೆ ದಕ್ಷನ ಶಿರವ. ಓ ದಕ್ಷ, ಬ್ರಹ್ಮಾಂಡ ಬ್ರಹ್ಮಾಂಡ ಬ್ರಹ್ಮಾಂಡವು ನಡುಗುವುದೀಗಲೇ. ದಕ್ಷ ಲೋಕವು ನಡುಗುವುದೀಗಲೇ. ಬ್ರಹ್ಮಾಂಡವು ನಡುಗುವುದೀಗಲೇ. ಬ್ರಹ್ಮಾಂಡ ಬ್ರಹ್ಮಾಂಡ ಬ್ರಹ್ಮಾಂಡವು ನಡುಗುವುದೀಗಲೇ. ದಕ್ಷ ಲೋಕವು ನಡುಗುವುದೀಗಲೇ. ಬ್ರಹ್ಮಾಂಡವು ನಡುಗುವುದೀಗಲೇ. ಅಚ್ಚ ಬ್ರಹ್ಮನ ಶಿರವನ್ನು ಕಡಿದು, ಅಚ್ಚ ಬ್ರಹ್ಮನ ಶಿರವನ್ನು ಕಡಿದು ಯಜ್ಞಾಹುತಿಯ ನೀಡುವನು, ಯಜ್ಞಾಹುತಿಯ ನೀಡುವನು. ಕರದೊಳು ಪಿಡಿದು ಶಿರವನ್ನು ಕಡಿದು, ಕರದೊಳು ಪಿಡಿದು ಶಿರವನ್ನು ಕಡಿದು ಮೊಂಡ ಮೊಂಡ ಚಂಡಾಡುವೆನು, ಮೊಂಡ ಮೊಂಡ ಚಂಡಾಡುವೆನು, ರಂಡ ಮೊಂಡ ಚಂಡಾಡುವೆನು. ಬ್ರಹ್ಮಾಂಡ ಬ್ರಹ್ಮಾಂಡ ಬ್ರಹ್ಮಾಂಡವು ನಡುಗುವುದೀಗಲೇ. ದಕ್ಷ ಲೋಕವು ನಡುಗುವುದೀಗಲೇ. ಬ್ರಹ್ಮಾಂಡವು ನಡುಗುವುದೀಗಲೇ. ನಂದೀಶ್ವರ ಪರಮೇಶ್ವರನ ಜಟಾಜೂಟಾಗ್ರಭಾಗದಿಂದಿಳಿದು ಈ ಕನಕಾದ್ರಿಯ ತಪ್ಪಲಿಗೆ ಬಂದಂತಾಯಿತು. ಅದೋ ಅಲ್ಲಿ ಕಾಡುತ್ತಿರುವ ದೂರ್ಜಟಿಯ ನೇತ್ರಾಗ್ನಿ ಭಗ್ನದಲ್ಲಿ ಪ್ರಳಯಾಗ್ನಿಯ ಜ್ವಾಲೆಯಂತೆ ಕಾಲಾಗ್ನಿಯ ಕಿಡಿಗೆ
ಪ್ರಳಯ ರುದ್ರನ ಫಲವಿಘಾತಕ್ಕೆ ಸಿಲುಕಿ ಕರ್ಮದ ರಾಶಿಯಂತೆ ತವಕಿಸುತ್ತಿರುವುದ ದಕ್ಷಲೋಕ. ನಡೆ, ಯಜ್ಞ ಮಂಟಪವನ್ನು ಪ್ರವೇಶಿಸಿ ಆ ಯಜ್ಞವನ್ನು ಪ್ರತಿಭಟಿಸೋಣ. ನಂದೀಶ್ವರ ದಕ್ಷ ಶಿರವ ಕಡಿದು ಬಿಡುವೆನು, ಕಡಿದು ಬಿಡುವೆನು, ಕಡಿದು ಬಿಡುವೆನು. ದಕ್ಷ ಶಿರವ ಕಡಿದು ಬಿಡುವೆನು, ಕಡಿದು ಬಿಡುವೆನು, ಕಡಿದು ಬಿಡುವೆನು. ದಕ್ಷದಿಂದ ಮೆರವ ಹವನ ನಿನ್ನ ನಾಶ ಕೈಯುವ, ದಕ್ಷದಿಂದ ಮೆರವ ಹವನ ಹಾಕೋದಿಂದ ಮೆರವ ದಕ್ಷ ನೆರವು ಕೈಯುವ. ಮರದಿ ಹೋಗಿ ದಕ್ಷ ಶಿರವ ಕಡಿದು ಬಿಡುವೆನು, ಕಡಿದು ಬಿಡುವೆನು, ಕಡಿದು ಬಿಡುವೆನು. ಹರ ಹರ ಮಹಾದೇವ, ಜೈ ಶಿವಶಂಕರ. ಹರ ಹರ ಮಹಾದೇವ. ನಿಲ್ಲು ಕುಮಾರ, ನಿಲ್ಲು. ನೀನು ಯಾರು? ಸ್ತಬ್ಧನಾಗು ದಕ್ಷ. ಎಲೆ ವಿಕೃತವೇಶಿ, ನೀನು ನೋಡಿದರೆ ಹಸುಳೆಯಂತೆ ಕಾಣುತ್ತಿರುವೆ. ನೀನು ಯಾರು ಕುಮಾರ? ನಾನಾರು? ಆ ಸುವಿವೇಕದ ವಿಚಾರ ನಿನಗೇಕೆ ಮಾಚ್ಛಮಾಯಿ? ದಿಗ್ದರ್ಶಕ, ಅದಾವ ಇಷ್ಟೋದ ಮಾತುಗಳನ್ನು ಆಡ್ತಿರುವೆ. ನಿಷ್ಠೂರ, ನಿಷ್ಠೂರವೇನು ದಕ್ಷ ಬ್ರಹ್ಮ. ಆತನ ಜಡೆಯಲ್ಲಿ ಗಂಗೆಯು ಪ್ರವಹಿಸುತ್ತಿರುವಳು. ಆವ ದೇವನ ಪಡೆಯಲ್ಲಿ ಚಂದ್ರಕಳೆಯು ವಿರಾಜಮಾನವಾಗಿ ಕಂಗೊಳಿಸುತ್ತಿರುವುದು. ಆವ ದೇವನಿಗೆ ತಕ್ಷಕ ವಾಸುಕಿಗಳು, ಕರ್ಣಕುಂಡಲಗಳು. ಅಂತಹ ಪರಶಿವನ ಮತ್ತು ಸತಿಯ ಮಗನಾದ ನಾನು ನಿನಗೂ ನೀನು ಮಾಡುತ್ತಿರುವ ಯಾಗಕ್ಕೂ ನಾಯಕನು. ಆಯು ಸತ್ತಳು, ತಂದೆ ಸಮಾನ. ದಕ್ಷ ಧರ್ಮ ದಕ್ಷ ಮರವನ್ನು ಕಡಿದು ರಂಬೆಯು ಮೈ ಮೇಲೆ ಬೀಳುವುದೆಂದರಿಯದೆ ಮರದಡಿಯಲ್ಲಿ ನಿಂತು ಆ ವೇಷಕ್ಕೆ ಗುರಿ ಹಾಕಬೇಡ. ಸಾಕು ಮಾಯಿ ಮುಚ್ಚು. ನಂದೀಶ, ಸತಿಯನ್ನು ಯಜ್ಞಕ್ಕೆ ಹವಿರ್ಭಾಗಿ ಓಡಿ ಹೋದ ಭಂಡ. ನಿನ್ನಂತಹ ಹೃದಯ ಹೀನನಿಗಿಲ್ಲ ನನ್ನ ಯಜ್ಞಶಾಲದಲ್ಲಿ. ಹೊರಡು. ಸಾಕು ಮಾಯಿ ಮುಚ್ಚು. ಮನಸ್ಸಿಗೆ ಬಂದಂತೆ ಮಾತನಾಡುತ್ತಿರುವುದು ನಿಮಗೆ ತಕ್ಕ ಪ್ರಾಯಶ್ಚಿತ. ಪ್ರಾಯಶ್ಚಿತ ಎಲ್ಲವೋ ಭಾವಿ, ಹೆಚ್ಚಿಗೆ ಮಾತನಾಡಿದ್ರಿ ಯಜ್ಞ ಕುಂಡಕ್ಕೆ ನಿನ್ನಿಂದ ನನಗೆ ಪ್ರಾಯಶ್ಚಿತವೇ? ಈ ನನ್ನ ಮಂತ್ರ ಘೋಷದಿಂದ ನಿನ್ನನ್ನು ಈ ತುಂಬ ಜ್ವಾಲೆಗೆ ಆವಿರ್ಭಾವವಾಗಿ ಮಾಡುವೆನು. ನಿನ್ನಿಂದ ನನಗೆ ದಿಟ್ಟತನವೇ. ಕೆಲವು ಮೃತ್ಯುಂಜಯನ್ನದನ್ನೇ ಮನಸ್ಸಿಗೆ ಬಂದಂತೆ ಮಾತನಾಡುತ್ತಿರುವೆಯ. ನಿನ್ನ ದಂತಗಳಿಗೆ ದಕ್ಷ ಪೂಜೆ ಗೋಸ ನಂದೀಶ, ಇದೋ ನೀನು ಸುತ್ತಕಟ್ಟಿರುವ ಅಷ್ಟಕೋಟಿ ಮಹಾಂಗಣಗಳನ್ನು ಈ ನನ್ನ ಯಜ್ಞ ಭೂಮಿಯ ದೇವತೆ ಸ್ತಬ್ಧರಾಗು ವೀರಭದ್ರ. ದಿಗ್ದರ್ಶಕ, ಧರ್ಮಕ್ಕೆ ವಿರುದ್ಧವಾದ ನಾಸ್ತಿಕತ್ವದ ಕೂಪದಲ್ಲಿ ಮುಳುಗಿರುವ ನಿನ್ನ ಗರ್ಭದ ಬೇರನ್ನು ಕಿತ್ತೊಗೆಯಲು ಬಂದಿರುವ ಈ ವೀರೋಗ್ರನಿಗೆ ಈ ಯಜ್ಞದ ಆವಿರ್ಭಾಗವನ್ನು ಒಪ್ಪಿಸಿ ನನಗೆ ಶರಣಾಗುವೆಯೋ ಎಲ್ಲ ಅರಣವನ್ನು ನೀಗುವೆಯೋ? ಭಯವಿಲ್ಲದೆ ಎರುಡಿತ ಆಡ್ತಿರುವ ಈ ರಸದಿಂದ ಕೂಡುವ ಈ ದಕ್ಷ ಬ್ರಹ್ಮನನ್ನು ಮುಂದೆ ನಿನ್ನ ಪೌರುಷವು ನಡೆಯಲಾರದು. ಏ ವೀರೇಶ, ಈ ದಕ್ಷ ಬ್ರಹ್ಮನ ಎದುರುಗಡೆ ನಿಲ್ಲುವನಾಗು. ಪರಶಿವನನ್ನು ನಿಂದಿಸಿದ ದ್ರೋಹಿ, ಪರಶಿವನನ್ನು ನಿಂದಿಸಿದ ದ್ರೋಹಿ, ನಿನ್ನ ಪರಿಭವವನ್ನು ನೋಡು. ಅದು ಮೃತ್ಯುವಿನ ಘಾಂಟಿಕದ ಶಬ್ದವು ಕೇಳಿ ಬರುತ್ತಿರುವುದು. ಮೃತ್ಯುದೇವಿಯು ನಿನ್ನ ತನುಮರವನ್ನು ಆವರಿಸಲು ಕೈ ಚಾಕಿ ನಗುತ್ತಿರುವಳು. ದಿಗ್ದರ್ಶಕ, ನಿನ್ನ ಅಧಿದೇವಿಯಾದ ಭೈರವಿಯ ಕಣ್ಕಿಡಿಯಂತೆ ಕಂಗೊಳಿಸುತ್ತಿರುವ ಈ ನನ್ನ ಖಡ್ಗವನ್ನು ನೋಡು.
ಕಾಲ ಬೈರು ಕುಲಬ ತಿಳಿದುವ ಭಿಕ್ಷುಕನ ಮನೆ ನಿನ್ನ ಇಲ್ಲಿಗೆ ಕರೆಸಿದವರು ಯಾರು? ದುಷ್ಟರನ್ನು ನಿಗ್ರಹಿಸಿ ಶಿಷ್ಟರನ್ನು ಪರಿಪಾಲಿಸುತ್ತಿರುವ ಕಾಲರುದ್ರನ ಪುತ್ರನಿಗೆ ನಿನ್ನ ಆಹ್ವಾನದ ಅಗತ್ಯವಿಲ್ಲ. ಕಾಲರುದ್ರನನ್ನು ಯಜ್ಞ ಪಶುವನ್ನಾಗಿ ಕಟ್ಟಿ ಕರ್ಪೂರ ಉರಿಯಂತೆ ಊಡಿರುವ ಈ ಮಹಾಯುದ್ಧದಲ್ಲಿ ನನಗೆ ಸ್ಥಳವಿಲ್ಲ. ನಿನ್ನಲ್ಲಿ ಸ್ಥಾನವನ್ನು ಕೇಳಿದವರಾರು? ನನ್ನ ಅಂಗವಾಣಿಯೇ ಬೇರೆಯಾಗಿರುವುದು. ಅದಾವುದು ನಿನ್ನ ಅಂಗವಾಣಿಯು? ಭೂತೇಶ್ವರಿ ಎಂದು ಹೆಸರಾದ ನನ್ನ ಜನನಿ ರಾಜೇಶ್ವರಿಯ ಪರಿಭವ. ಆ ಪರಿಭವ ಮತ್ತೊಂದು ಸಾರಿ ಅನುಭವಿಸಬೇಕಾಗುವುದು. ದಿಗ್ದರ್ಶಕ, ಗರ್ಭಸತೆಯನ್ನು ನಿಂದಿಸಿದ ದ್ರೋಹಿ, ಈ ವೀರಭದ್ರನ ಕೋಪೋಗ್ನಿಗೆ ಎದುರಾಗಿ ನಿಲ್ಲುವುದ ಅಂಧ. ಹೆಚ್ಚಿಗೆ ಮಾತ್ರ ಲೇಖನ ಮಗಳುವೆ, ಹೆಚ್ಚಿಗೆ ಮಾತ್ರ ಲೇಖನ ಮಗಳಿಗೆ ಕೊಚ್ಚಿಕೊಳ್ಳುವೆ ಪೌರುಷವ, ಕೊಚ್ಚಿಕೊಳ್ಳುವೆ ಪೌರುಷವ. ನಿಲ್ಲೋ ರಣರಂಗಕ್ಕೆ, ನಿಲ್ಲೋ ರಣರಂಗಕ್ಕೆ, ನಿಲ್ಲೋ ರಣರಂಗಕ್ಕೆ. ಕುಮಾರ, ನಿನ್ನ ಅರಿತವಾದ ಆಯುಧಗಳಿಗೆ ಬಲಿಯಾದ ಈ ದಕ್ಷನ ಶಿರಸ್ಸಲ್ಲಿ ದಕ್ಷನ ಶಿರಸ್ಸು ಜನಕ, ನನ್ನ ಆಯುಧಗಳ ಆಘಾತದಿಂದ ಆ ದಕ್ಷನ ಶಿರಸ್ಸು ಯಜ್ಞ ಕುಂಡದಲ್ಲಿ ಬಿದ್ದು ಭಸ್ಮವಾಯಿತು ಜನಕ, ಭಸ್ಮವಾಯಿತು. ಬ್ರಹ್ಮದೇವ, ನಿನ್ನ ಪರಾಕ್ರಮಕ್ಕೆ ಮೆಚ್ಚಿದನು ಕುಮಾರ. ಪರಮೇಶ್ವರ ಪರಮೇಶ್ವರ ದಯಾಕರನಾದ ಈ ದಕ್ಷ ಬ್ರಹ್ಮನನ್ನು ಉಳಿಸಿ ಕಾಪಾಡಬೇಕು. ಬ್ರಹ್ಮದೇವ, ದಕ್ಷ ಬ್ರಹ್ಮನು ಈ ಯಜ್ಞಕ್ಕೆ ಪೂರ್ಣಾಹುತಿಗಾಗಿ ತಂದು ಕಟ್ಟಿರುವ ಆ ಮೇಷದ ಶಿರಸ್ಸನ್ನು ತಂದು ದಕ್ಷ ಬ್ರಹ್ಮನ ಮುಂಡಕ್ಕೆ ಸ್ಥಾಪಿಸು. ಇಕ್ಕಿ ತಲೆಗೆ ಇಕ್ಕಿ. ದೇವೋತ್ತಮ, ರಾಜರಸದಿಂದ ತುಂಬಿದ ಪರಮಾತ್ಮ ರಾಜರಸದಿಂದ ಅನೇಕ ಅಪರಾಧಗಳನ್ನು ಮಾಡಿರುವ ಇವನಿಗೆ ಶಿಕ್ಷೆಯನ್ನು ದಕ್ಷ ಬ್ರಹ್ಮನನ್ನು ಉದ್ಧರಿಸುವುದು ಮಹಾದೇವ. ವಿಷ್ಣು ಬ್ರಹ್ಮಾದಿ ದೇವತೆಗಳೇ, ನಿಮ್ಮ ಅಭಿಷ್ಟವನ್ನು ಕರುಣಿಸಿರುವೆನು. ಶಿವೋಹಂ. ಹೇ ನಿರಂಜನ ಮೂರ್ತಿ, ನಿನ್ನ ಮಾಯಾ ಆವಿಲಾಸವನ್ನು ತಿಳಿಯದೆ, ನಿನ್ನನ್ನು ನನ್ನ ಜಾಮಾತನ್ನು ತಿಳಿಯದೆ ನಾನು ಮಾಡಿದ ಅನಾಥ ಅಪರಾಧಗಳನ್ನು ಮನ್ನಿಸಬೇಕೆಂದು ಬೇಡಿಕೊಳ್ಳುವೆನು ಪರಮಾತ್ಮ. ದಕ್ಷ ಬ್ರಹ್ಮ, ನಿನ್ನ ಪಶ್ಚಾತ್ತಾಪಕ್ಕೆ ಮೆಚ್ಚಿದೆನು. ನೀನು ಮಾರಣ ಹೋಮಕ್ಕೆ ತಂದಿರುವ ಆ ಮೇಷದಂತೆ ಶಿರಸ್ಸನ್ನು ಹೊಂದಿ ನನ್ನ ಭಕ್ತರ ಕಟ್ಟಿನಲ್ಲಿ ಪ್ರಖ್ಯಾತನಾಗು. ಪರಮಾತ್ಮ, ಕಾಲಲ್ಲಿ ಪಾದದಲ್ಲಿ ಕಣ್ಣಂದು ನಾನೇ ಶಿವನೆಂದು ಮೆರೆಯುತ್ತಿದ್ದ ನನ್ನನ್ನು ಮನ್ನಿಸಿ ಕಾಪಾಡಬೇಕೆಂದು ತಮ್ಮಲ್ಲಿ ಬೇಡಿಕೊಳ್ಳುವೆನೋ ದೇವ. ಭೃಗುದೇವ, ನಿನಗೂ ಸಹ ಶುಭವಾಗಲಿ. ಮೇಲೇಳು.
ಪರಮೇಶ್ವರ, ಸಪ್ತಕೋಟಿಗಳು ದೇವತೆಗಳಿಂದ ಕೂಡಿದ ಈ ಶಿವಲಿಂಗಕವಾದ ದಕ್ಷ ಯಜ್ಞವನ್ನು ನಾಶ ಮಾಡಿದ ನೀನು ಮುಖದಂಶಿ ಎಂಬ ನಾಮವನ್ನು ಹೊಂದಿ, ದಿವ್ಯ ನಾಮವನ್ನು ಹೊಂದಿ ನಮ್ಮೆಲ್ಲರನ್ನು ಕಾಪಾಡಬೇಕೆಂದು ಕೇಳಿಕೊಳ್ಳುವೆನು. ತಥಾಸ್ತು. ಭವಬೋಧ ಸಾರ ಸದಾ ನಿರ್ವಿಕಾರ ನಮೋ ಲೋಕಪಾಲ ನಮೋ ನಾಗಲೋಲ ನಮೋ ಲೋಕಪಾಲ ನಮೋ ನಾಗಲೋಲ ನಮೋ ಪಾರ್ವತಿ ನೀಲಕೋಟ ನಮೋ ಭೂತನಾಥ ನಮೋ ಭೀಮದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ಸದಾ ಸುಪ್ರಕಾಶ ಮಹಾಪಾಪನಾಶ ಸದಾ ಸುಪ್ರಕಾಶ ಮಹಾಪಾಪನಾಶ ಕಾಶಿ ವಿಶ್ವನಾಥ ದಯ ಸಿಂಧುದಾತ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದೇವ ತೇಜ ನಮೋ ಭೂತನಾಥ